Hello students, welcome back to Principles of Marketing classes. In this session, we shall discuss about factors influencing consumer behavior. Grahaka atho upabhogi naduvalikeya mele prabhava birva amshagalu yavyavo adra bagge charche madona. So let's move on. Factors influencing consumer behavior. Grahaka naduvalikeya mele prabhava birva amshagalu. So factors are divided into five types here. First one is psychological factors, social factors, cultural factors, personal factors, and economic factors. So these are the factors which influence or which impacts or which changes the behavior of consumer behavior. Influencing means here how it affects, how it influences, or how it changes the minds of or the behavior of consumers. So under psychological factors, motivation, perception, learning, attitudes, and beliefs. These are the factors covered under psychological factors. And second one is social factors, that is social status, reference groups, role in the society. Under cultural factors, we have culture, subculture, social class, and in personal factors we have age, income, occupation, lifestyle, and finally in economic factors we have personal income, family income, consumer credit, liquid assets, and savings. These are the factors which influence the consumer behavior. Let's see in detail how these factors change the minds of the consumers while purchasing goods. ಸೊ ಗ್ರಾಹಕ ನಡವಳಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಪ್ರಭಾವ ಬೀರುವ ಅಂತ ಬಂದಾಗ ಸೊ ಈ ಕೆಲವೊಂದು ಅಂಶಗಳಿದಾವೆ. ಈ ಅಂಶಗಳು ಗ್ರಾಹಕ ಅಥವಾ ಉಪಭೋಗಿಗಳ ಮನಸ್ಸನ್ನೇ ಬದಲಾವಣೆ ಮಾಡುವಂತ ಒಂದು ಅಂಶಗಳಾಗಿರ್ತವೆ. ಸೊ ಈ ಗುಂಪಿಗೆ ಸೇರಿರುವ ವ್ಯಕ್ತಿಗಳು ಅಥವಾ ಗ್ರಾಹಕರು ಉಪಭೋಗಿಗಳು ಯಾವ ರೀತಿ ನಡವಳಿಕೆ ಇರುತ್ತೆ, ಅವ್ರದ್ದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕೆಲವೊಂದು ಅಂಶಗಳಿದಾವೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಐದು ಅಂಶಗಳಿದ್ದಾವೆ. ಅದು ಸಾಮಾಜಿಕ ಅಂಶಗಳು, ಮಾನಸಿಕ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ವೈಯಕ್ತಿಕ ಅಂಶಗಳು ಹಾಗೂ ಆರ್ಥಿಕ ಅಂಶಗಳು. ಮಾನಸಿಕ ಅಂಶಗಳಲ್ಲಿ ಪ್ರೇರಣೆ, ಗ್ರಹಿಕೆ, ಕಲಿಕೆ, ವರ್ತನೆಗಳು ಮತ್ತು ನಂಬಿಕೆಗಳು, ಸೊ ಇವೆಲ್ಲ ಅದರಲ್ಲಿ ಕವರ್ ಆಗಿದ್ದಾವೆ. ಅದೇ ರೀತಿ ಸಾಮಾಜಿಕ ಅಂಶಗಳಲ್ಲಿ ಸಾಮಾಜಿಕ ಸ್ಥಿತಿ, ಉಲ್ಲೇಖ ಗುಂಪು, ಸಮಾಜದಲ್ಲಿ ನಿಮ್ಮ ಪಾತ್ರ. ಅದೇ ರೀತಿಯಾಗಿ ಸಾಂಸ್ಕೃತಿಕ ಅಂಶಗಳಲ್ಲಿ ಸಂಸ್ಕೃತಿ, ಉಪ ಸಂಸ್ಕೃತಿ, ಸಾಮಾಜಿಕ ವರ್ಗ. ವೈಯಕ್ತಿಕ ಅಂಶಗಳಲ್ಲಿ ವಯಸ್ಸಿದೆ, ಆದಾಯ, ಉದ್ಯೋಗ, ಜೀವನ ಶೈಲಿ. ಅದೇ ರೀತಿಯಾಗಿ ಆರ್ಥಿಕ ಅಂಶಗಳಲ್ಲಿ ವೈಯಕ್ತಿಕ ಆದಾಯ, ಕುಟುಂಬದ ಆದಾಯ, ಗ್ರಾಹಕ ಸಾಲಗಳು, ಹಣ ಅಥವಾ ಹಣವಾಗಿ ಪರಿವರ್ತಿಸಬಲ್ಲ ಆಸ್ತಿ, ಕಡೆಯದಾಗಿ ಉಳಿತಾಯ. ಸೊ ಇವೆಲ್ಲ ಅಂಶಗಳು ಗ್ರಾಹಕ ಅಥವಾ ಉಪಭೋಗಿಯ ನಡವಳಿಕೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಡೀಟೇಲ್ ಆಗಿ ನೋಡೋಣ. ಸೊ ಫಸ್ಟ್ ಫ್ಯಾಕ್ಟರ್, ಆಸ್ ಐ ಸೆಡ್, ಇಟ್ ಈಸ್ ಸೈಕಾಲಜಿಕಲ್ ಫ್ಯಾಕ್ಟರ್ಸ್. ದಟ್ ಈಸ್ ಹ್ಯೂಮನ್ ಸೈಕಾಲಜಿ ಇಸ್ ಎ ಮೇಜರ್ ಡಿಟರ್ಮಿನೆಂಟ್ ಆಫ್ ಕನ್ಸ್ಯೂಮರ್ ಬಿಹೇವಿಯರ್. ದ ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಆರ್ ಡಿಫ್ರೆಂಟ್ ಟು ಮೆಷರ್ ಬಟ್ ಆರ್ ಪವರ್ಫುಲ್, ಡಿಫಿಕಲ್ಟ್ ಟು ಮೆಷರ್ ಬಟ್ ಆರ್ ಪವರ್ಫುಲ್ ಎನಫ್ ಟು influence buying decisions. They are four major psychological factors, that is motivation, perception, learning, and beliefs and attitudes. So what is motivation? Motivation is the driving force within individuals that moves them to action. A person has many needs which he wants to fulfill it by purchasing various products and various services. So in last session, in core marketing concept, we studied about what are the needs, basic needs of human being. We saw their basic needs are food, water, shelter, and social security, self-esteem. So we have Maslow's hierarchical theory also. Under this, Maslow says different needs of consumers. So in order to satisfy these needs, one should be motivated. For example, an individual who is thirsty would definitely not mind spending on soft drinks or packed water, juice, and so on. So
the basic needs are very important to be motivated. So food, when you are hungry, you require food. So you have to spend some money on food items. So like that, we have so many needs covered under marketing. So one should be self-motivated in order to satisfy the needs. So next point is perception. Perception is a process by which individual selects, organizes, and interprets information to create meaning. That is how he understands or imagines something about the product. So the place given in his mind regarding some product or services. When a consumer sees advertisements relating to a product, they develop an impression about the product. Sometimes it may be a positive impression or a negative impression. But when there is a positive impression regarding any product, definitely he will go to the market and purchase that particular product. And the next point is learning. Learning is any relatively permanent change in behavior that occurs as a result of practice and experience. Learning can be either conditional or cognitive. In conditional learning, the consumer is exposed to situation repeatedly, thereby making a consumer to develop a response towards it. Whereas in cognitive learning, the consumer will apply his knowledge and skills to find satisfaction and a solution from the product that he buys. So learning means every day we learn new things from the nature or from the surroundings or from looking at the elders, or we have so many different aspects in our life where we learn many things every day. So which relatively makes a permanent change in the behavior. So it may be in two types, conditional or cognitive. For example, conditional means when a person gets salary at the end of the month, he feels that whenever he gets salary, he has to go to market and buy something. That is condition. So if there is salary, he can go and purchase. If there is no salary, he will not purchase anything. Cognitive means he applies his skills and knowledge whether to purchase, whether it is needed or not. Even though if he gets salary, more salary, he may or may not purchase. So it is cognitive, because if it is required, he puts his knowledge and skills whether to spend or not, whether to make some savings or we have to spend the money off immediately after getting the salary. So there will be some difference in conditional and cognitive. Conditional means he puts himself some conditions. Whenever he gets the salary, he has to go to shopping. Whereas in cognitive, he takes a second thought before spending money on shopping. So this is regarding learning. Attitudes and beliefs. Consumers have certain attitudes and beliefs which influence the buying decisions of a consumers. Based on this attitude, the consumer behavior as a particular way towards a product. Attitude is a personal feelings, beliefs, or perception about a product or service. So attitudes and beliefs, there will be some belief or an attitude or some feelings or impression about some product. So pure vegetarians, they don't like to eat eggs and like meat, and non-vegetarian, they don't like. So they have some impression or some feelings regarding non-vegetarian food. So they go for pure veg food while going to hotels. So these attitudes and beliefs also changes the behavior of the consumers. So let's see manasika amshagalu. Manava manovijnanavu grahakara nadavalikeya pramukha nirdharavagide. Manasika amshagalu aleyalu kashta adare kharidi nirdharada mele prabhava biruva shaktiyutavagi nalku pramukha manasika amshagalive. Adralli modalaneyadu. So manasika amshagalu aleyalu bahala kashta adranu ee manasika amshagalenidavale naavu marukattige hogi ಖರೀದಿ ಮಾಡೋದ್ರಲ್ಲಿ ತುಂಬಾ ಪ್ರಭಾವ ಬೀರ್ತವೆ. ಸೊ ವಿ ಆರ್ ವೆರಿ ಮೂಡಿ, ಬಹಳ ಮೂಡಿ. ನಾವು ಇನ್ನೊಬ್ಬರನ್ನ ನೋಡಿನೂ ಕೆಲವೊಂದ್ಸಲ ನಮ್ಮ ಮೂಡ್ ಚೇಂಜ್ ಮಾಡ್ಕೋದು, ಹೋಗಿ ಪರ್ಚೇಸ್ ಮಾಡ್ಬೇಕು ಅನ್ನೋ ಒಂದು ಪ್ರೇರಣೆ ಬರ್ಬೋದು. ಸೊ ಈ ರೀತಿ ಮಾನಸಿಕ ಅಂಶಗಳು ಎಕ್ಸಾಕ್ಟ್ಲಿ ಹೇಳಕ್ ಬರಲ್ಲ, ಇದೇ ರೀತಿ ಆಗುತ್ತೆ. ಬಟ್ ಆ ಮಾನಸಿಕ ಅಂಶಗಳು ಮಾರುಕಟ್ಟೆಗೆ ಹೋಗ್ಬೇಕೋ ಬೇಡ ಅನ್ನೋದು ಬಹಳಷ್ಟು ಪ್ರಭಾವ ಬೀರುವಂತ ಅಂಶಗಳಾಗಿರ್ತವೆ. ಅದರಲ್ಲಿ ಮೊದಲನೇದು ಪ್ರೇರಣೆ. ಪ್ರೇರಣೆಯು ವ್ಯಕ್ತಿಯೊಳಗಿನ ಪ್ರೇರಕ ಶಕ್ತಿಯಾಗಿದ್ದು ಅದು ಅವರನ್ನು
ಕ್ರಿಯೆಗೆ ಚಲಿಸುತ್ತದೆ. ಒಬ್ಬ ವ್ಯಕ್ತಿಯು ಹಲವಾರು ಅಗತ್ಯಗಳನ್ನು ಹೊಂದಿದ್ದು ವಿವಿಧ ಉತ್ಪನ್ನಗಳನ್ನು ಮತ್ತು ಸೇವೆಗಳನ್ನು ಖರೀದಿಸುವ ಮೂಲಕ ಅದನ್ನು ಪೂರೈಸಲು ಬಯಸುತ್ತಾನೆ. ಉದಾಹರಣೆಗೆ ಬಾಯಾರಿದ ವ್ಯಕ್ತಿಯು ಖಂಡಿತವಾಗಿಯೂ ತಂಪು ಪಾನೀಯಗಳು, ಪ್ಯಾಕ್ಡ್ ಮಾಡಿದ ನೀರು ಅಥವಾ ಜ್ಯೂಸ್ ಇತ್ಯಾದಿಗಳಿಗೆ ಖರ್ಚು ಮಾಡುತ್ತಾನೆ. ಸೊ ಈ ಒಂದು ಅಗತ್ಯಗಳು ಅಂತ ಬಂದಾಗ, ಬೇಸಿಕ್ ಅಗತ್ಯಗಳು, ಬೇಸಿಕ್ ನೀಡ್ಸ್ ಅಂತ ಬಂದಾಗ ನಾವು ಚರ್ಚೆ ಮಾಡಿದ್ವಿ ಕೋರ್ ಮಾರ್ಕೆಟಿಂಗ್ ಇದರಲ್ಲಿ. ಸೊ ಅದರಲ್ಲಿ ಫುಡ್ ಇರ್ಬೋದು, ಊಟ, ಬಟ್ಟೆ ಅಥವಾ ಶೆಲ್ಟರ್, ಇವನ್ನೆಲ್ಲಾನು ಚರ್ಚೆ ಮಾಡಿ. ಅದೇ ರೀತಿ ಮಾಸ್ಲೋಸ್ ನೀಡ್ ಹೈರಾರ್ಕಿ ಥಿಯರಿಯಲ್ಲಿ ಸೆಕ್ಯೂರಿಟಿ ಇರ್ಬೋದು, ಸೆಲ್ಫ್ ಎಸ್ಟೀಮ್ ಇರ್ಬೋದು, ಸೆಲ್ಫ್ ಆಕ್ಚುಲೈಸೇಷನ್ ಇರ್ಬೋದು, ಇವಕ್ಕೆಲ್ಲೊಂದು ನೀಡ್ಸ್ ಇದಾವೆ. ಸೊ ದೀಸ್ ಆರ್ ದ ಬೇಸಿಕ್ ನೀಡ್ಸ್. ಜೀವಂತವಾಗಿರ್ಬೇಕು, ಬದುಕಬೇಕಾದ್ರೆ ಈ ಬೇಸಿಕ್ ನೀಡ್ಸ್ ಅಥವಾ ಅಗತ್ಯಗಳನ್ನು ಪೂರೈಸಲು ಪ್ರೇರೇಪಿತ ಆಗುವಂತ, ಪ್ರೇರಣೆ ತಾನಾಗ್ಲೇ ತಾನೇ ಹುಟ್ಟುವಂಥದ್ದು. ಸೊ ಹಸಿವಾದಾಗ ಹೋಗಿ ಊಟ ಮಾಡಲೇಬೇಕು, ಅವನು ಬದುಕಬೇಕಾದ್ರೆ ಊಟ ಬೇಕು. ಸೊ ಹೀಗಾಗಿ ಅವನು ಊಟ ಮಾಡ್ಬೇಕಾದ್ರೆ ಹೀಗ ಇಲ್ ಗೋ ಟು ದ ಮಾರ್ಕೆಟ್ ಅಂಡ್ ಗೈ ಬೈಸ್ ದ ಫುಡ್ ಐಟಮ್ಸ್ ಅಂಡ್ ಪ್ರಿಪೇರ್ಸ್ ಹಿಮ್ಸೆಲ್ಫ್ ಆರ್ ಹಿ ಮೇ ಗೋ ಟು ಸಮ್ ಹೋಟಲ್ಸ್ ಆಲ್ಸೋ ಇನ್ ಆರ್ಡರ್ ಟು ಸ್ಯಾಟಿಸ್ಫೈ ದಟ್ ನೀಡ್. ಆರ್ ಬಾಯಾರಿಕೆ ಆದಾಗೂ ಅವ್ರು ಯಾವ್ದಾದ್ರೂ ಎಳ್ನೀರ್ ಕುಡಿಬಹುದು ಅಥವಾ ಜ್ಯೂಸ್ ಕುಡಿಬಹುದು, ಪೆಪ್ಸಿ ಕುಡಿಬಹುದು, ಕೋಕೋ ಕೋಲಾ ಕುಡಿಬಹುದು. ಇಟ್ ಡಿಪೆಂಡ್ಸ್ ಆನ್ ಹಿಸ್ ಕೆಪಾಸಿಟಿ ಅಗೇನ್. ನೆಕ್ಸ್ಟ್ ಗ್ರಹಿಕೆ. ಗ್ರಹಿಕೆ ಎಂದರೆ ವ್ಯಕ್ತಿಯು ಅರ್ಥವನ್ನು ಸೃಷ್ಟಿಸಲು ಮಾಹಿತಿಯನ್ನು ಆಯ್ಕೆ ಮಾಡುವ, ಸಂಘಟಿಸುವ ಮತ್ತು ಅರ್ಥೈಸುವ ಪ್ರಕ್ರಿಯೆ. ಗ್ರಾಹಕರು ಉತ್ಪನ್ನಕ್ಕೆ ಸಂಬಂಧಿಸಿದ ಜಾಹೀರಾತುಗಳನ್ನು ನೋಡಿದಾಗ ಅವರು ಉತ್ಪನ್ನದ ಬಗ್ಗೆ ಅನಿಸಿಕೆ ಬೆಳೆಸಿಕೊಳ್ಳುತ್ತಾರೆ. ಸೊ ಗ್ರಹಿಕೆ ಅಂದರೆ ಯಾವುದೇ ಒಂದು ವಸ್ತು ಅಥವಾ ಒಂದು ಸೇವೆ, ಒಂದು ಸರಕು ಅಥವಾ ಸೇವೆ ಬಗ್ಗೆ ನೀವು ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಅದನ್ನ ಮಾಹಿತಿಯನ್ನು ಸೃಷ್ಟಿ ಮಾಡ್ಕೊಂಡಿರ್ತೀರಿ, ಅದರಲ್ಲಿ ಯಾವ ರೀತಿ ಕಲ್ಪನೆ ಮಾಡ್ಕೊಂಡಿರ್ತೀರಿ, ಅದ್ರ ಬಗ್ಗೆ ಮಾತಾಡುತ್ತೆ. ಸೊ ಒಂದು ವಸ್ತು ಬಗ್ಗೆ ನಿಮಗೆ ಒಂದು ಕೆಟ್ಟ ಅಭಿಪ್ರಾಯನೂ ಹುಟ್ಕೋಬಹುದು ಅಥವಾ ಒಂದು ಒಳ್ಳೆಯ ಅಭಿಪ್ರಾಯನೂ ಹುಟ್ಕೋಬಹುದು. ಜಾಹೀರಾತುಗಳ ಮೂಲಕ ನೋಡಿದಾಗ, ಈ ಯಾವುದೋ ನಿಮ್ಮ ಫೇವ್ರೇಟ್ ಹೀರೋ ಬಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಅದ್ರ ಬಗ್ಗೆ ನಿಮಗೆ ಒಂದು ಪಾಸಿಟಿವ್ ಗ್ರಹಿಕೆ ಬರುತ್ತೆ. ಸೊ ಆ ಪ್ರಾಡಕ್ಟ್ ಚೆನ್ನಾಗಿರ್ಬೋದು, ನಾನು ಅದನ್ನು ಖರೀದಿ ಮಾಡ್ಬೋದು ಅನ್ನೋ ಒಂದು ಆಸೆ ಹುಟ್ಟುವಂಥದ್ದು. ಸೊ ಆ ಯಾವ ರೀತಿ ಗ್ರಹಿಸ್ಕೊಂತೀರಿ ಆ ಒಂದು ವಸ್ತುಗಳ ಬಗ್ಗೆ, ಅದ್ರ ಮೇಲೆ ನಿಮ್ಮ ಖರೀದಿ ಶಕ್ತಿ ಆಧಾರ ಆಗಿರುತ್ತೆ. ದ ನೆಕ್ಸ್ಟ್ ಪಾಯಿಂಟ್ ಈಸ್ ಕಲಿಕೆ. ಅಭ್ಯಾಸ ಮತ್ತು ಅನುಭವದ ಪರಿಣಾಮವಾಗಿ ಸಂಭವಿಸುವ ನಡವಳಿಕೆಯಲ್ಲಿ ಯಾವುದೇ ತುಲಾತ್ಮಕವಾಗಿ ಶಾಶ್ವತ ಬದಲಾವಣೆ ಕಲಿಕೆ ಎಂದು ಕರೆಯಲಾಗುತ್ತದೆ. ಕಲಿಯುವ ಷರತ್ತುಬದ್ಧ ಅಥವಾ ಅರಿವಿನ ಎರಡೂ ಆಗಿರಬಹುದು. ಷರತ್ತುಬದ್ಧ ಕಲಿಕೆಯಲ್ಲಿ ಗ್ರಾಹಕನು ಪದೇ ಪದೇ ಪರಿಸ್ಥಿತಿಯ ಒಡ್ಡಿಕೊಳ್ಳುತ್ತಾನೆ. ಇದರಿಂದಾಗಿ ಗ್ರಾಹಕನು ಅದರ ಕಡೆಯೇ ಪ್ರತಿಕ್ರಿಯೆಯನ್ನು ಅಭಿವೃದ್ಧಿಪಡಿಸುತ್ತಾನೆ. ಆದರೆ ಅರಿವಿನ ಕಲಿಕೆಯಲ್ಲಿ ಗ್ರಾಹಕನು ತನ್ನ ಜ್ಞಾನ ಮತ್ತು ಕೌಶಲ್ಯಗಳನ್ನು ತಾನು ಖರೀದಿಸಿದ ಉತ್ಪನ್ನದಿಂದ ತೃಪ್ತಿ ಮತ್ತು ಪರಿಹಾರವನ್ನು ಕಂಡುಕೊಳ್ಳಲು ಅನ್ವಯಿಸುತ್ತದೆ. ಸೊ ಅಭ್ಯಾಸ ಕಲಿಕೆ ಅಂತ ಬಂದಾಗ ಒಂದು ಪರಿಣಾಮವಾಗಿ ಸಂಭವಿಸುವ ನಡವಳಿಕೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಶಾಶ್ವತವಾದ ಬದಲಾವಣೆಯನ್ನು ಉಂಟು ಮಾಡುವಂತ, ಅದಕ್ಕೆ ನಾವು ನಮ್ಮ ಬಿಹೇವಿಯರಲ್ಲಿ ನಮ್ಮ ಒಂದು ನಡವಳಿಕೆಯಲ್ಲಿ ಶಾಶ್ವತವಾಗಿ ಬದಲಾವಣೆಯನ್ನು ಉಂಟು ಮಾಡುವಂಥದ್ದಕ್ಕೆ ನಾವು ಕಲಿಕೆ ಅಂತ ಹೇಳ್ತೀವಿ. ಸೊ ನಾವು ಪರಿಸರದಿಂದ, ನಮ್ಮ ಸುತ್ತಮುತ್ತ ಜನರಿಂದ, ನಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನಾವು ಕೆಲವೊಂದು ದಿನನಿತ್ಯ ಒಂದು ಹೊಸ ವಿಷಯವನ್ನು ನಾವು ಕಲಿತಾ ಇರ್ತೀವಿ. ಅದರಿಂದ ನಮ್ಮ ಒಂದು ನಡವಳಿಕೆನೂ ಬದಲಾವಣೆ ಆಗುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಆ ರೀತಿ ಇದ್ದಾಗ ಇಲ್ಲಿ ಎರಡು ತರ ಈ ಕಲಿಕೆ ನಮ್ಮ ಒಂದು ಗ್ರಾಹಕರ ಮೇಲೆ ಖರೀದಿ ಮಾಡುವ ಒಂದು ನಿರ್ಧಾರಗಳನ್ನು ಕೈಗೊಳ್ಳುತ್ತೆ. ಸೊ ಒಂದು ಎರಡು ತರ ಇದಾವ ಅಂತ ಹೇಳಿದೀವಿ ನಾವು. ಷರತ್ತುಬದ್ಧ ಕಲಿಕೆ ಅಂತ ಬಂದಾಗ ಒಂದು ಷರತ್ ಹಾಕೊಂತಾನೆ ತಾನೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಬ್ಬ ದುಡಿಯೋ ವ್ಯಕ್ತಿ ಸ್ಯಾಲರಿ ಆಯ್ತು ಅಂದ್ರೆ, ಸಂಬಳ ಆದಂತ ಕೂಡಲೇ ಮಾರ್ಕೆಟಿಗೆ ಹೋಗಿ ಏನಾದ್ರು ಖರೀದಿ ಮಾಡ್ಕೋಬೇಕು. ಸಂಬಳ ಆಗದೆ ಇದ್ರೆ ಖರೀದಿ ಮಾಡೋದಿಲ್ಲ. ಸೊ ಷರತ್ ಏನು ಇಲ್ಲಿ? ಸ್ಯಾಲರಿ, ಸಂಬಳ. ಸೊ ಸಂಬಳ ಆದಾಗ ಮಾರ್ಕೆಟ್ ಹೋಗಿ ಖರೀದಿ ಮಾಡ್ಲೇಬೇಕು, ಎನಿ ಕಂಡೀಷನ್. ಅದಕ್ಕೆ ಷರತ್ತು ಬದ್ಧ, ಷರತ್ ಹಾಕೊಂಡಿರ್ತಾನೆ. ಅದೇ ಇನ್ನೊಂದು ಕಲಿಕೆಯು ಅರಿವಿನ ಕಲಿಕೆ ಅಂತ ಬಂದಾಗ ಅವನಿಗೆ ಅರಿವಿರುತ್ತೆ. ಸೊ ಸ್ಯಾಲ್ರಿ ಆದ ತಕ್ಷಣನೂ ಹೋಗಿ ಖರೀದಿ ಮಾಡ್ಬೇಕೋ ಬೇಡವೋ, ಸೊ ಅದ ಅವಶ್ಯಕತೆ ಇದೆಯಾ ಅಥವಾ ಖರ್ಚು ಜಾಸ್ತಿ ಮಾಡ್ತಾ ಇದೀನೋ ಏನೋ, ಹೋದ ತಿಂಗಳಾದ್ರೂ ಖರೀದಿ ಮಾಡಿದ್ರೆ ಈ ತಿಂಗಳು ಮಾಡ್ಬೇಕಾ, ಈ ರೀತಿ ಅವನು ತನ್ನ ಕೌಶಲ್ಯಗಳನ್ನು, ಜ್ಞಾನವನ್ನು ಅಲ್ಲಿ ಅಪ್ಲೈ ಮಾಡಿ ಖರೀದಿ ಮಾಡ್ಬೇಕೋ ಬೇಡ ಅನ್ನೋದನ್ನ ಅವನು ನಿರ್ಧಾರವನ್ನು ಕೈಗೊಳ್ತಾನೆ. ಸೊ ಈ ರೀತಿ ಎರಡಿದೆ, ಒಂದು ಷರತ್ತುಬದ್ಧ, ಇನ್ನೊಂದು ಅರಿವಿನ ಕಲಿಕೆ ಇಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ.
ಅದೇ ರೀತಿ ವರ್ತನೆಗಳು ಮತ್ತು ನಂಬಿಕೆಗಳು ಗ್ರಾಹಕರು ಖರೀದಿ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವ ಕೆಲವು ವರ್ತನೆಗಳು ಮತ್ತು ನಂಬಿಕೆಗಳನ್ನು ಹೊಂದಿರುತ್ತದೆ. ಈ ಮನೋಭಾವದ ಆಧಾರದ ಮೇಲೆ ಗ್ರಾಹಕರು ಉತ್ಪನ್ನದ ಕಡೆಗೆ ನಿರ್ದಿಷ್ಟ ರೀತಿಯಲ್ಲಿ ವರ್ತಿಸುತ್ತಾರೆ. ವರ್ತನೆ ಎಂದರೆ ಉತ್ಪನ್ನ ಅಥವಾ ಸೇವೆಯ ಬಗ್ಗೆ ವ್ಯಕ್ತಿಯ ಭಾವನೆ, ನಂಬಿಕೆಗಳು ಅಥವಾ ಗ್ರಹಿಕೆಗಳು. ಸೊ ಒಂದು ವರ್ತನೆ ಅಥವಾ ಆಟಿಟ್ಯೂಡ್ಸ್ ಆರ್ ಬಿಲೀಫ್ಸ್ ಅಂತ ಹೇಳ್ತೀವಿ, ಒಂದು ನಂಬಿಕೆ, ಯಾವುದೇ ಒಂದು ವಸ್ತು ಬಗ್ಗೆ ನಂಬಿಕೆ ಇರಬಹುದು. ಆ ನಂಬಿಕೆ ನಿಮ್ಮನ್ನ ಖರೀದಿ ಮಾಡಲು ಪ್ರೇರೇಪಿಸಬಹುದು ಅಥವಾ ಮಾಡಲಿಕ್ಕಿಲ್ಲ. ಸೊ ಈಗ ಫಾರ್ ಎಕ್ಸಾಂಪಲ್, ವೆಜಿಟೇರಿಯನ್ಸ್ ಅಂದರೆ ತರಕಾರಿ ತಿನ್ನೋರು, ನಾನ್ ವೆಜಿಟರಿ ಮಾಂಸ ಮೊಟ್ಟೆಗಳನ್ನ ಲೈಕ್ ಮಾಡೋದಿಲ್ಲ, ಇಷ್ಟಪಡೋದಿಲ್ಲ. ಸೊ ಅವ್ರ ನಂಬಿಕೆ ಅದು. ಸೊ ಕೋಳಿ ಮಾಂಸ ಇರ್ಬೋದು, ಎಗ್ಸ್ ಇರ್ಬೋದು, ತಿಂದರೆ ಅದೇನೋ ಅವರಿಗೆ ಸರಿ ಅನಿಸಲ್ಲ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ತರಕಾರಿಗಳು ಹಣ್ಣುಗಳನ್ನ ತಿಂದು ಅವರು ಜೀವನವನ್ನು ನಡೆಸ್ತಾ ಇರುವಂಥದ್ದು. ಸೊ ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿರುವಂಥದ್ದು, ಅವರವ್ರ ನಂಬಿಕೆಗಳಿಗೆ ಬಿಟ್ಟಿರುವಂಥದ್ದು. ಸೊ ಈ ನಂಬಿಕೆಗಳು ಕೂಡ ಇಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತೇವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಈಸ್ ಸೋಷಲ್ ಫ್ಯಾಕ್ಟರ್ಸ್. ಹ್ಯೂಮನ್ಸ್ ಆರ್ ಸೋಷಲ್ ಬೀಯಿಂಗ್ಸ್ ಅಂಡ್ ವಿ ನೀಡ್ ಪೀಪಲ್ ಅರೌಂಡ್ ಟು ಟಾಕ್ ಟು ಅಂಡ್ ಡಿಸ್ಕಸ್ ವೇರಿಯಸ್ ಇಶ್ಯೂಸ್ ಟು ಗೆಟ್ ಬೆಟರ್ ಸೊಲ್ಯೂಷನ್ಸ್ ಅಂಡ್ ಐಡಿಯಾಸ್. ಹ್ಯೂಮನ್ ಟ್ರೈ ಟು ಇಮಿಟೇಟ್ ಅದರ್ ಹ್ಯೂಮನ್ಸ್ ಅಂಡ್ ಆಲ್ಸೋ ವಿಶ್ ಟು ಬಿ ಸೋಷಲಿ ಆಕ್ಸೆಪ್ಟೆಡ್ ಇನ್ ದ ಸೊಸೈಟಿ. ಹೆನ್ಸ್ ದೇರ್ ಬೈಯಿಂಗ್ ಬಿಹೇವಿಯರ್ ಇಸ್ ಇನ್ಫ್ಲುಯೆನ್ಸ್ಡ್ ಬೈ ಅದರ್ ಪೀಪಲ್ ಅರೌಂಡ್ ದೆಮ್. ಸಮ್ ಆಫ್ ದ ಸೋಷಲ್ ಫ್ಯಾಕ್ಟರ್ಸ್ ಆರ್. ಸೊ ಸೋಷಲ್ ಫ್ಯಾಕ್ಟರ್ಸ್ ಅಂದರೆ ಹ್ಯೂಮನ್ಸ್ ಆರ್ ಸೋಷಲ್ ಬೀಯಿಂಗ್ಸ್. ದೇ ವಾಂಟ್ ಟು ಮಿಕ್ಸ್ ವಿತ್ ದ ಪೀಪಲ್, ದೇ ವಾಂಟ್ ಟು ಬಿ ವೆರಿ ಸೋಷಲಿ ಆಕ್ಸೆಪ್ಟೆಡ್ ಬೈ ದ ಸೊಸೈಟಿ. ಆ್ಯಂಡ್ ದೀಸ್ ಫ್ಯಾಕ್ಟರ್ಸ್, ಸಮ್ ಫ್ಯಾಕ್ಟರ್ಸ್ ಇನ್ಫ್ಲುಯೆನ್ಸ್ ಇನ್ ಬೈಯಿಂಗ್ ಬಿಹೇವಿಯರ್ ಆಲ್ಸೋ. ಲೆಟ್ ಸಿ ಸೋಷಲ್ ಸ್ಟೇಟಸ್. ಆ್ಯನ್ ಇಂಡಿವಿಜುವಲ್ ಫ್ರಮ್ ಆನ್ ಅಪ್ಪರ್ ಮಿಡಲ್ ಕ್ಲಾಸ್ ವುಡ್ ಸ್ಪೆಂಡ್ ಆನ್ ಲಕ್ಸೂರಿಯಸ್ ಐಟಮ್ಸ್, ವೇರ್ ಆಸ್ ಆನ್ ಇಂಡಿವಿಜುವಲ್ ಫ್ರಮ್ ಮಿಡಲ್ ಕ್ಲಾಸ್ ಆರ್ ಟು ಲೋವರ್ ಇನ್ಕಮ್ ಗ್ರೂಪ್ ವುಡ್ ಬೈ ಐಟಮ್ಸ್ ರಿಕ್ವೈರ್ಡ್ ಫಾರ್ ಹೀಸ್ ಆರ್ ಸರ್ವೈವಲ್. ಸೊ ಸೋಷಲ್ ಸ್ಟೇಟಸ್ ಮೀನ್ಸ್ ವಿ ಹ್ಯಾವ್ ಡಿಫ್ರೆಂಟ್ ಕ್ಲಾಸಸ್ ಹಿಯರ್, ಅಪ್ಪರ್ ಕ್ಲಾಸ್, ಮಿಡಲ್ ಕ್ಲಾಸ್ ಆ್ಯಂಡ್ ಲೋವರ್ ಕ್ಲಾಸ್, ಡಿಪೆಂಡಿಂಗ್ ಆನ್ ದೇರ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಆರ್ ಇನ್ಕಮ್ ಲೆವೆಲ್ಸ್. ದ ಹೈಯರ್ ದ ಅಪ್ಪರ್ ಮಿಡಲ್ ಕ್ಲಾಸ್ ಸ್ಪೆಂಡ್ ಮೋರ್ ಆನ್ ಲಕ್ಸೂರಿಯಸ್ ಪ್ರೊಡಕ್ಟ್ಸ್, ದೇ ಆರ್ ವೆರಿ ರಿಚ್ ಆ್ಯಂಡ್ ದೇ ಸ್ಪೆಂಡಿಂಗ್ ಸ್ಟೈಲ್ ಈಸ್ ಆಫನ್ ದೇ ಗೋ ಟು ಮಾರ್ಕೆಟ್ ಆ್ಯಂಡ್ ದೇ ಹ್ಯಾವ್ ಮೋರ್ ಪರ್ಚೇಸಿಂಗ್ ಪವರ್, ವೇರ್ ಆಸ್ ಮಿಡಲ್ ಕ್ಲಾಸ್ ದೇ ಆರ್ ನಾಟ್ ಗುಡ್, ದಟ್ ಈಸ್ ದೇ ಡೋಂಟ್ ಪರ್ಚೇಸ್ ಮೋರ್ ಆರ್ ದೇ ಡೋಂಟ್ ಲೀವ್ ಪರ್ಚೇಸಿಂಗ್, ದೇ ವಿಲ್ ಗೋ ಟು ಮಾರ್ಕೆಟ್ ಆಸ್ ಪರ್ ದೇರ್ ರಿಕ್ವೈರ್ಮೆಂಟ್, ವೇರ್ ಆಸ್ ಲೋವರ್ ಇನ್ಕಮ್ ದೇ ಜಸ್ಟ್ ಬೈ ದ ಐಟಮ್ಸ್ ರಿಕ್ವೈರ್ಡ್ ಫಾರ್ ದೇರ್ ಸರ್ವೈವಲ್. ಸೊ ಸೋಷಲ್ ಸ್ಟೇಟಸ್ ಆಲ್ಸೋ ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್ ಹಿಯರ್. ರೆಫರೆನ್ಸ್ ಗ್ರೂಪ್ಸ್. ರೆಫರೆನ್ಸ್ ಗ್ರೂಪ್ ಈಸ್ ಎ ಗ್ರೂಪ್ ಆಫ್ ಪೀಪಲ್ ವಿತ್ ಹೂಮ್ ಎ ಪರ್ಸನ್ ಅಸೋಸಿಯೇಟ್ಸ್ ಹಿಮ್ಸೆಲ್ಫ್. ಎವ್ರಿ ಇಂಡಿವಿಜುವಲ್ಸ್ ಹ್ಯಾಸ್ ಮೋರ್ ಪೀಪಲ್ ಅರೌಂಡ್ ಹೂ ಇನ್ಫ್ಲುಯೆನ್ಸ್ ಹಿಮ್ ಆರ್ ಎನಿ ವೇ. ರೆಫರೆನ್ಸ್ ಗ್ರೂಪ್ಸ್ ಕಂಪ್ರೈಸ್ ಆಫ್ ಪೀಪಲ್ ದಟ್ ಇಂಡಿವಿಜುವಲ್ಸ್ ಕಂಪೇರ್ ದೆಮ್ಸೆಲ್ಫ್ ವಿತ್. ಕೋವರ್ಕರ್ಸ್, ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ಸ್, ನೇಬರ್ಸ್, ಫ್ರೆಂಡ್ಸ್, ಸೀನಿಯರ್ಸ್ ಅಟ್ ವರ್ಕ್ ಪ್ಲೇಸ್ ಆಫನ್ ಫಾರ್ಮ್ ರೆಫರೆನ್ಸ್ ಗ್ರೂಪ್. ಫಾರ್ ಎಕ್ಸಾಂಪಲ್, ಎ ನ್ಯೂ ಕಾರ್ ಇನ್ ದ ನೇಬರ್ಹುಡ್ ಕುಡ್ ಪ್ರಾಂಪ್ಟ್ ತ್ರೀ ಮೋರ್ ಫ್ಯಾಮಿಲೀಸ್ ಟು ಬೈ ದ ಸೇಮ್ ಮಾಡೆಲ್. ಸೊ ಹೇ ರೆಫರೆನ್ಸ್ ಗ್ರೂಪ್ ಮೀನ್ಸ್ ಇನ್ ದ ಸೊಸೈಟಿ ವೇರ್ ವಿ ಆರ್ ಲಿವಿಂಗ್, ದ ಸರೌಂಡಿಂಗ್ಸ್ ಅಮಂಗ್ ಹೋಮ್ ವಿ ಆರ್ ಲಿವಿಂಗ್. ಸೊ ದೇ ಮೇ ಬಿ ಇಫ್ ಯು ಆರ್ ವರ್ಕಿಂಗ್, ಇಫ್ ಯು ಗೋ ಟು ಆಫೀಸ್ ಯು ಹ್ಯಾವ್ ಕೋ ವರ್ಕರ್ಸ್ ದೇರ್, ಸಮ್ ಸೀನಿಯರ್ಸ್ ಫ್ರೆಂಡ್ಸ್ ಆರ್ ದೇರ್, ಕಲೀಗ್ಸ್ ಆರ್ ದೇರ್, ಜೂನಿಯರ್ಸ್ ಆರ್ ದೇರ್. ಸೊ ದೇ ಮೇ ಇನ್ಫ್ಲುಯೆನ್ಸ್ ಯು ಇನ್ ಪರ್ಚೇಸಿಂಗ್ ದ ಗೂಡ್ಸ್. ಆ್ಯಂಡ್ ವೆನ್ ಯು ಕಮ್ ಟು ಹೋಮ್ ದ ನೇಬರ್ಸ್ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ದೇ ಮೇ ಇನ್ಫ್ಲುಯೆನ್ಸ್ ಯು ಟು ಪರ್ಚೇಸ್ ಸಮ್ ಪ್ರಾಡಕ್ಟ್ಸ್. ಸೊ ಎಕ್ಸಾಂಪಲ್, ವೆನ್ ಸಮ್ವನ್ ದ ರಿಲೇಟಿವ್ಸ್ ಆರ್ ದ ನೇಬರ್ಸ್ ಬೈ ಅ ನ್ಯೂ ಕಾರ್, ಇವನ್ ಯು ಫೀಲ್ ಲೈಕ್ ಇವನ್ ಐ ಶುಡ್ ಪರ್ಚೇಸ್ ಎ ಕಾರ್ ಬಿಕಾಸ್ ಸಮ್ವನ್ ಇನ್ ಯುವರ್ ಫ್ಯಾಮಿಲಿ ಹ್ಯಾವ್ ಪರ್ಚೇಸ್ಡ್ ಇಟ್ ಆರ್ ದ ನೇಬರ್ಸ್ ಹ್ಯಾವ್ ಪರ್ಚೇಸ್ಡ್ ಇಟ್, ಮೋಟಿವೇಟ್ಸ್ ಯು ಟು ಪರ್ಚೇಸ್ ದ ಸೇಮ್ ಆರ್ ಡಿಫ್ರೆಂಟ್ ಕಾರ್ ಆಲ್ಸೋ. ಸೊ ದೀಸ್ ಆರ್ ದ ರೆಫರೆನ್ಸ್ ಗ್ರೂಪ್ ವಿಚ್ ಇನ್ಫ್ಲುಯೆನ್ಸ್ ಆರ್ ವಿಚ್ ಮೋಟಿವೇಟ್ಸ್ ಯು ಟು ಪರ್ಚೇಸ್. ರೋಲ್ ಇನ್ ದ ಸೊಸೈಟಿ. ವಾಟ್ ಈಸ್ ದ ರೋಲ್ ಆಫ್ ಕನ್ಸ್ಯೂಮರ್ ಆರ್ ಎ ಪರ್ಸನ್ ಆರ್ ಎನ್ ಇಂಡಿವಿಜುವಲ್ ಇನ್ ದ ಸೊಸೈಟಿ ಆಲ್ಸೋ ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್. ಇಫ್ ಎ ಪರ್ಸನ್ ಈಸ್ ಇನ್ ಎ ಹೈ ಪೊಸಿಷನ್, ಹಿಸ್ ಬೈಯಿಂಗ್ ಬಿಹೇವಿಯರ್ ವಿಲ್ ಬಿ ಇನ್ಫ್ಲುಯೆನ್ಸ್ ಲಾರ್ಜ್ಲಿ ಬೈ ಹಿಸ್ ಸ್ಟೇಟಸ್. ಸೊ ಎ ಪರ್ಸನ್ ಹೂ ಈಸ್ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇನ್ ಎ ಕಂಪನಿ ವಿಲ್ ಬೈ ಅಕಾರ್ಡಿಂಗ್ ಟು ಹಿಸ್ ಸ್ಟೇಟಸ್.
while a staff or an employee of the same company will have different buying pattern. So what is the role? If your role is very high in the society, your purchasing power or your purchasing pattern will be different. If the role is low in the society, then it differs from that status also. And the next is samajika amshagalu. ಮಾನವರು ಸಾಮಾಜಿಕ ಜೀವಿಗಳು ಮತ್ತು ಉತ್ತಮ ಪರಿಹಾರಗಳು ಮತ್ತು ಆಲೋಚನೆಗಳನ್ನು ಪಡೆಯಲು ವಿವಿಧ ಸಮಸ್ಯೆಗಳನ್ನು ಮಾತಾಡಲು ಮತ್ತು ಚರ್ಚಿಸಲು ನಮಗೆ ಸುತ್ತಮುತ್ತಲಿನ ಜನರ ಅಗತ್ಯವಿದೆ. ಮಾನವನು ಇತರ ಮನುಷ್ಯರನ್ನು ಅನುಕರಿಸಲು ಪ್ರಯತ್ನಿಸುತ್ತಾನೆ ಮತ್ತು ಸಮಾಜದಲ್ಲಿ ಸಾಮಾಜಿಕವಾಗಿ ಒಪ್ಪಿಕೊಳ್ಳಬೇಕೆಂದು ಬಯಸುತ್ತಾನೆ. ಆದ್ದರಿಂದ ಅವರ ಖರೀದಿ ನಡವಳಿಕೆಯು ಅವರ ಸುತ್ತಮುತ್ತಲಿನ ಇತರ ಜನರಿಂದ ಪ್ರಭಾವಿತವಾಗಿರುತ್ತದೆ. ಕೆಲವು ಸಾಮಾಜಿಕ ಅಂಶಗಳು ಯಾವ್ಯಾವ ಅಂತ ಚರ್ಚೆ ಮಾಡೋಣ. ಸೊ ಸಾಮಾಜಿಕ ಅಂಶ ಅಂತ ಬಂದಾಗ ಒಂದು ಸಮಾಜದಲ್ಲಿ ಇರುವಂತ ವ್ಯಕ್ತಿಗಳು ತಮ್ಮ ಸುತ್ತಮುತ್ತಲಿನ ಜನರು ಏನೇನಿರ್ತಾರೆ, ಅವರು ಮಾಡುವಂತ ನಡವಳಿಕೆ, ಅವರು ಮಾಡುವಂತ ಖರೀದಿಗಳು, ಅವು ಸಹ ನಮಗೆ ಪರಿಣಾಮ ಬೀರಬಹುದು ಅಂತ ಇಲ್ಲಿ ಹೇಳ್ತಾರೆ ಅವರು. ಮೊದಲನೇದಾಗಿ ಸಾಮಾಜಿಕ ಸ್ಥಾನಮಾನ. ಮೇಲ್ಮಧ್ಯಮ ವರ್ಗದ ವ್ಯಕ್ತಿಯು ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಮಾಡುತ್ತಾರೆ. ಆದರೆ ಮಧ್ಯಮದಿಂದ ಕಡಿಮೆ ಆದಾಯದ ಗುಂಪಿನವರಿಗೆ ಒಬ್ಬ ವ್ಯಕ್ತಿಯು ಅವನ ಅವಳ ಉಳಿತಾಯಕ್ಕಾಗಿ ಅಗತ್ಯದ ವಸ್ತುಗಳನ್ನು ಖರೀದಿಸುತ್ತಾನೆ. ಸೊ ಮೇಲ್ವರ್ಗ ಅಂತಿದೆ, ಮಧ್ಯಮ ವರ್ಗ ಇದೆ, ಅದೇ ರೀತಿ ಕಡಿಮೆ ವರ್ಗದವರು. ಸೊ ಇಟ್ ಅವರು ಒಂದು ಜೀವನ ಶೈಲಿ ಇರ್ಬೋದು, ಜೀವನ ಮಟ್ಟ ಇರ್ಬೋದು, ಅದು ಆದಾಯದ ಮಟ್ಟ ಮೇಲೆ ಇದು ಆಧಾರಿತವಾಗಿರುತ್ತದೆ. ಸೊ ಆದಾಯ ಹೆಚ್ಚಿರೋರು ಅವರು ಮೇಲ್ವರ್ಗಕ್ಕೆ ಸೇರುವರು ಅಂತ ವ್ಯಕ್ತಿಗಳು. ಸೊ ಅವರ ಜೀವನ ಮಟ್ಟ ಹೆಚ್ಚಿರುತ್ತೆ, ಅವರು ಪರ್ಚೇಸ್ ಒಂದು ಖರೀದಿ ಮಾಡಲು ಅವರು ಐಷಾರಾಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಸೊ ಅದೇ ರೀತಿ ಅವರು ಪರ್ಚೇಸ್ ಮಾಡೋದು ಹೆಚ್ಚಿನ ಕಾಸ್ಟ್ಲಿ ಐಟಮ್ಸ್ ಇರ್ಬೋದು, ದೊಡ್ಡ ದೊಡ್ಡ ಕಾರ್ಸ್ ಇರ್ಬೋದು, ಬಂಗ್ಲೆಗಳು ಇರ್ತವೆ. ಸೊ ಅವ್ರ ಖರ್ಚು ಜಾಸ್ತಿ ಇರುತ್ತೆ, ಅವರು ಮಾರುಕಟ್ಟೆಗೆ ಪುನಃ ಮೇಲೆ ಮೇಲೆ ಅವರು ಮಾರ್ಕೆಟ್ಗೆ ಹೋಗಿ ಅದನ್ನು ವಸ್ತುಗಳನ್ನು ಖರೀದಿ ಮಾಡುವಂತ ಒಂದು ಸಾಮರ್ಥ್ಯಗಳನ್ನು ಹೊಂದಿರುವಂತ ಮೇಲ್ವರ್ಗದವರು ಇರ್ತಾರೆ. ಅದೇ ರೀತಿ ಮಾಧ್ಯಮದವರು ಇರ್ಬೋದು, ತಮಗೆ ಬೇಕಾದಾಗಷ್ಟೇ ನೋಡ್ಕೊಂಡು ಖರ್ಚು ಮಾಡುವಂತವ್ರು ಇರ್ತಾರೆ. ಕಡಿಮೆ ಆದಾಯದವರು ಇದ್ದವರು ತಮ್ಮ ಉಳಿವಿಗಾಗಿ ಅಗತ್ಯವಾದ ವಸ್ತುಗಳನ್ನಷ್ಟೇ ಖರೀದಿ ಮಾಡುವಂತ ಒಂದು ಸ್ಥಿತಿ ಇರುತ್ತೆ. ಸೊ ಅದೇ ರೀತಿ ಪರ್ಚೇಸಿಂಗ್ ಕೂಡ ಅದ್ರ ಮೇಲೆ ನಡೆಯುವಂತ ಒಂದು ಇರುತ್ತೆ. ಸೊ ಉಲ್ಲೇಖಿತ ಗುಂಪು. ಉಲ್ಲೇಖಿತ ಗುಂಪು ಎಂದರೆ ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಸಂಯೋಜಿಸಿಕೊಳ್ಳುವ ಜನರ ಗುಂಪು. ಪ್ರತಿಯೊಬ್ಬ ವ್ಯಕ್ತಿಯು ಸುತ್ತಲೂ ಅವನ ಅವಳ ಮೇಲೆ ಯಾವುದೇ ರೀತಿಯಲ್ಲಿ ಪ್ರಭಾವ ಬೀರುವ ಕೆಲವು ವ್ಯಕ್ತಿಗಳಾಗಿರ್ತಾರೆ. ಉಲ್ಲೇಖಿತ ಗುಂಪು ವ್ಯಕ್ತಿಗಳು ತಮ್ಮನ್ನು ತಾವು ಹೋಲಿಸಿಕೊಳ್ಳುವ ಜನರನ್ನು ಒಳಗೊಂಡಿರುತ್ತಾರೆ. ಸಹೋದ್ಯೋಗಿಗಳು, ಕುಟುಂಬ ಸದಸ್ಯರು, ಸಂಬಂಧಿಕರು, ನೆರೆಹೊರೆಯವರು, ಸ್ನೇಹಿತರು, ಕೆಲಸದ ಸ್ಥಳದಲ್ಲಿ ಹಿರಿಯರು ಸಾಮಾನ್ಯವಾಗಿ ಉಲ್ಲೇಖ ಗುಂಪನ್ನು ರಚಿಸುತ್ತಾರೆ. ಉದಾಹರಣೆ ನೋಡೋಣ. ಸೊ ಉಲ್ಲೇಖಿತ ಗುಂಪು ಅಂತ ಬಂದಾಗ ನಮ್ಮ ಸುತ್ತಮುತ್ತಲಿನ ಜನ. ಸೊ ನಾವು ಆಫೀಸಿಗೆ ಹೋದಾಗ ಅಲ್ಲಿರುವಂತ ಸಹೋದ್ಯೋಗಿಗಳಿರ್ಬೋದು, ನಮ್ಮ ಹಿರಿಯ ವ್ಯಕ್ತಿಗಳಿರ್ಬೋದು, ಸ್ನೇಹಿತರಿರ್ಬೋದು, ಮನೆಗೆ ಬಂದಾಗ ನಮ್ಮ ನೆರೆಹೊರೆಯವರು ಇರ್ಬೋದು, ನಮ್ಮ ಸ್ನೇಹಿತರಿರ್ಬೋದು. ಸೊ ಇವರೆಲ್ಲರೂ ನಮ್ಮ ಒಂದು ಖರೀದಿಯ ಅಥವಾ ನಡವಳಿಕೆಯ ಮೇಲೆ ಪ್ರಭಾವ ಬೀರುವಂತ ವ್ಯಕ್ತಿಗಳು. ಸೊ ಫಾರ್ ಎಕ್ಸಾಂಪಲ್, ಉದಾಹರಣೆ ತಗೊಂಡಾಗ ನೆರೆಹೊರೆಯವರು ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಸಂಬಂಧಗಳಲ್ಲಿ ಯಾರೋ ಒಬ್ರು ಕಾರ್ ತಗೊಂಡಿದ್ದಾರೆ ಅಂದಾಗ ನ್ಯಾಚುರಲಿ ನಮ್ಮ ಮನಸ್ಸಿಗೂ ಬರುತ್ತೆ, ಅವ್ರು ತಗೊಂಡಿದ್ದಾರೆ ಅಂದ್ರೆ ನಾವು ತಗೋಬಹುದಾ, ನಾವು ತಗೋಬೇಕು ಅನ್ನೋ ಒಂದು ಮೋಟ್ಪ್ರೇರೇಪಣೆ ಹುಟ್ಟುವಂಥದ್ದು. ಸೊ ಹೀಗಾಗಿ ಅವರು ಸಹ ನಮ್ಮ ಒಂದು ಖರೀದಿಯ ಒಂದು ಶೈಲಿ ಮೇಲೆ ಪ್ರೇರೇಪಣೆ ಮಾಡ್ತಾರೆ ಅಥವಾ ಬದಲಾವಣೆಯನ್ನು ತರ್ತಾರೆ ಅಂತ ಹೇಳ್ಬೋದು. ಸಮಾಜದಲ್ಲಿ ಪಾತ್ರ. ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಹೊಂದಿರುವ ಪಾತ್ರದಿಂದ ಪ್ರಭಾವಿತನಾಗುತ್ತಾನೆ. ಒಬ್ಬ ವ್ಯಕ್ತಿಯು ಉನ್ನತ ಸ್ಥಾನದಲ್ಲಿದ್ದರೆ ಅವನ ಖರೀದಿಯ ನಡವಳಿಕೆಯು ಅವನ ಸ್ಥಾನಮಾನದಿಂದ ಹೆಚ್ಚಾಗಿ ಪ್ರಭಾವಿಸುತ್ತಾರೆ. ಸೊ ಉನ್ನತ ಸ್ಥಾನದಲ್ಲಿ ಇರೋವನ್ನು ಖರೀದಿ ಮಾಡುವಂತ ಶೈಲಿನ ಬೇರೆ ಇರುತ್ತೆ, ಅವನು ಹೆಚ್ಚು ಐಷಾರಾಮ ಜೀವನವನ್ನು ನಡೆಸ್ತಾ ಇರ್ತಾನೆ. ಅದೇ ರೀತಿ ಒಬ್ಬ ಗುಮಾಸ್ತ ಇದ್ದ ಅಂತ ಅಂದ್ರೆ ಆಫೀಸ್ ಅಲ್ಲಿ ಅವನು ಖರೀದಿ ಮಾಡುವ ಶೈಲಿ ಬೇರೆ ಇರುತ್ತೆ, ಅವನು ಖರೀದಿ ಮಾಡುವ ವಸ್ತುಗಳು ಬೇರೆ ಇರುತ್ತೆ. ಸೊ ಅವರವರ ಸ್ಥಾನಮಾನ ಅನುಗುಣವಾಗಿ ಖರೀದಿಯ ಶೈಲಿ ಕೂಡ ಇಲ್ಲಿ ಬದಲಾವಣೆಯನ್ನು ಹೊಂದುತ್ತವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಈಸ್ ಕಲ್ಚರಲ್ ಫ್ಯಾಕ್ಟರ್ಸ್. ಕಲ್ಚರ್ ಇಸ್ ಅ ಸೆಟ್ ಆಫ್ ಐಡಿಯಾಸ್, ಕಸ್ಟಮ್ಸ್ ಅಂಡ್ ಸೋಷಿಯಲ್ ಬಿಹೇವಿಯರ್ ಆಫ್ ಎ ಪರ್ಟಿಕ್ಯುಲರ್ ಪೀಪಲ್ ಆರ್ ಸೊಸೈಟಿ. ವೆನ್ ಎ ಪರ್ಸನ್ ಕಮ್ಸ್ ಫ್ರಮ್ ಎ ಪರ್ಟಿಕ್ಯುಲರ್ ಕಮ್ಯುನಿಟಿ, ಹೀಸ್ ಆರ್ ಹರ್ ಬಿಹೇವಿಯರ್ ಈಸ್ ಹೈಲಿ ಇನ್ಫ್ಲುಯೆನ್ಸ್ಡ್ ಬೈ ದ ಕಲ್ಚರ್ ರಿಲೇಟಿಂಗ್ ಟು ದಟ್ ಪರ್ಟಿಕ್ಯುಲರ್ ಕಮ್ಯುನಿಟಿ.
some of the cultural factors are. So cultural factors also influence the ideas, the customs, the traditions, all those things affect the buying behavior of the consumer. What are the traditionals we follow in our daily life? What are the customs we are going to follow in our daily life? All these influence the behavior of a consumer. Culture factors have strong influence on consumer buyer behavior. Cultural factors include basic values, needs, want, preference, perception, and behaviors that are observed and learned by consumer from their family members and other important people around them. So culture anta bandaga Deepavali habba, we can take example as some festivals. So festivals are to be celebrated in that particular way is being learned from our family members. So these traditions influence the buying behavior. So during festivals, we purchase so many things. We go to market, we purchase new dresses, we purchase flowers and so many puja items in order to celebrate the puja. And also we prepare so many varieties of food, sweets on those festivals. So all these traditions, cultures also affect the buying behavior of the consumers. Subculture, within a culture group, there exist many subcultures. These subcultural groups share the same set of beliefs and values. Subcultures can consist of people from different religion, caste, geographies, and nationalities. These subcultures are itself from a customer segment. So religion, when we talk about religion, caste, geographics, and nationalities. So when we talk about Western culture, so under Western culture, it is a culture. Western culture is a culture. Under that, people who go to market and eat pizzas and burgers, it becomes a subculture of that particular culture. So many Western culture, they go for ready-made foods, whereas Indian culture is different. Within that, we prepare homemade food, and during festivals, we usually like homemade sweets and all those things. So within culture, we have subcultures related on religion and caste, geographies, and nationalities also. Social culture, each and every society, social class, each and every society across the globe has form of social class. The social class is not just determined by income, but also other factors such as occupation, family, background, education, residence location, etc. Social class is important to predict the consumer behavior. So few factors, occupation, what is the occupation of an individual, whether he is a farmer or a teacher or a officer or a police or a politician. So any occupation, it affects the buying behavior. Family background also influences, education also influences the consumer behavior. ಸಾಂಸ್ಕೃತಿಕ ಅಂಶಗಳು. ಸಂಸ್ಕೃತಿಯು ಒಂದು ನಿರ್ದಿಷ್ಟ ಜನರು ಅಥವಾ ಸಮಾಜದ ಕಲ್ಪನೆಗಳು, ಪದ್ಧತಿಗಳು ಮತ್ತು ಸಾಮಾಜಿಕ ನಡವಳಿಕೆ ಗುಂಪಾಗಿದೆ. ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ಸಮುದಾಯದಿಂದ ಬಂದಾಗ ಅವನ ಅಥವಾ ಅವಳ ನಡವಳಿಕೆಯು ಆ ನಿರ್ದಿಷ್ಟ ಸಮುದಾಯಕ್ಕೆ ಸಂಬಂಧಿಸಿದ ಸಂಸ್ಕೃತಿಯಿಂದ ಹೆಚ್ಚು ಪ್ರಭಾವಿತವಾಗಿರುತ್ತದೆ. ಕೆಲವು ಸಾಂಸ್ಕೃತಿಕ ಅಂಶಗಳು ಯಾವ್ಯಾವು ಅಂತ ಅಂದಾಗ, ಸೊ ಸಂಸ್ಕೃತಿ ಅಂತ ಬಂದಾಗ ಒಂದು ಕಲ್ಪನೆಗಳು ಅಥವಾ ಪದ್ಧತಿಗಳು ಅಥವಾ ಸಾಮಾಜಿಕ ನಡವಳಿಕೆಗಳಿಗೆ ಸೇರುವಂತ ಒಂದು ಗುಂಪು ಅಂತ ಇಲ್ಲಿ ಹೇಳ್ತೇವೆ. ಸೊ ಅದರಲ್ಲಿ ಮೊದಲೇ ಪಾಯಿಂಟ್ ಸಂಸ್ಕೃತಿ. ಗ್ರಾಹಕರ ಖರೀದಿದಾರರ ವರ್ತನೆಯ ಮೇಲೆ ಸಾಂಸ್ಕೃತಿಕ ಅಂಶಗಳು ಬಲವಾದ ಪ್ರಭಾವ ಬೀರುತ್ತದೆ. ಸಾಂಸ್ಕೃತಿಕ ಅಂಶಗಳು ಮೂಲಭೂತ ಮೌಲ್ಯಗಳು, ಅಗತ್ಯಗಳು, ಆದ್ಯತೆಗಳು, ಗ್ರಹಿಕೆಗಳು ಮತ್ತು ನಡವಳಿಕೆಯನ್ನು ಒಳಗೊಂಡಿರುತ್ತವೆ. ಇದನ್ನು ಗ್ರಾಹಕರು ತಮ್ಮ ಹತ್ತಿರದ ಕುಟುಂಬದ ಸದಸ್ಯರು ಮತ್ತು ಅವರ ಸುತ್ತಮುತ್ತಿರುವ ಇತರ ಪ್ರಮುಖ ವ್ಯಕ್ತಿಗಳಿಂದ ವೀಕ್ಷಿಸುತ್ತಾರೆ ಮತ್ತು ಕಲಿಯುತ್ತಾರೆ. ಸೊ ಒಂದು ಹಬ್ಬ ಅಂತ ಬಂದಾಗ, ದೀಪಾವಳಿ ಅಂತ ಬಂದಾಗ ಅದರದೇ ಆದಂಥ ಒಂದು ಪದ್ಧತಿಗಳು ಇರುತ್ತವೆ. ಸೊ ಇದನ್ನು ನಾವು ಹಿರಿಯರಿಂದ, ನಮ್ಮ ಕುಟುಂಬದ ಸದಸ್ಯರಿಂದ ಅಥವಾ ಒಂದು ಪ್ರಮುಖ ವ್ಯಕ್ತಿಗಳಿಂದ ಅವ್ರು ಯಾವ ರೀತಿ ಆಚರಿಸ್ತಾರೆ, ಏನು ಮಾಡಬೇಕು, ಅದ್ರ ಪದ್ಧತಿಗಳನ್ನು, ಅಡುಗೆ ಏನು ಮಾಡಬೇಕು, ಇವೆಲ್ಲ ಪ್ರಭಾವ ಬೀರ್ತೇವೆ. ಹಬ್ಬ ಅಂತ ಬಂದಾಗ ನಾವು ಮಾರುಕಟ್ಟೆಗೆ ಹೋಗ್ತೀವಿ, ಖರೀದಿ ಮಾಡ್ತೀವಿ. ಈ ರೀತಿ ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳು
ನಮ್ಮ ಒಂದು ಗ್ರಾಹಕರ ನಡವಳಿಕೆ ಮೇಲೆ ಪ್ರಭಾವ ಬೀರ್ತವೆ ಅಂತ ಹೇಳ್ಬೋದು. ಉಪಸಂಸ್ಕೃತಿ ಅಂತ ಬಂದಾಗ ಒಂದು ಸಾಂಸ್ಕೃತಿಕ ಗುಂಪಿನೊಳಗೆ ಅನೇಕ ಉಪಸಂಸ್ಕೃತಿಗಳಿವೆ. ಈ ಉಪಸಂಸ್ಕೃತಿ ಗುಂಪುಗಳು ಒಂದೇ ರೀತಿಯ ನಂಬಿಕೆಗಳು ಮತ್ತು ಮೌಲ್ಯಗಳನ್ನು ಹಂಚಿಕೊಳ್ಳುತ್ತವೆ. ಉಪಸಂಸ್ಕೃತಿಗಳು ವಿವಿಧ ಧರ್ಮ, ಜಾತಿ, ಭೌಗೋಳಿಕ ಮತ್ತು ರಾಷ್ಟ್ರೀಯತೆಯನ್ನು ಜನರನ್ನು ಒಳಗೊಂಡಿರಬಹುದು. ಈ ಉಪಸಂಸ್ಕೃತಿಗಳು ಸ್ವತಃ ಗ್ರಾಹಕರ ವಿಭಾಗವನ್ನು ರೂಪಿಸುತ್ತದೆ. ಸೊ ಇಲ್ಲಿ ಜಾತಿ, ಧರ್ಮ, ಭೌಗೋಳಿಕ ಮತ್ತು ರಾಷ್ಟ್ರೀಯತೆ ಅಂತ ಹೇಳ್ತಾ ಇದ್ದಾರೆ. ಉಪ ಸಂಸ್ಕೃತಿ ಅಂದರೆ ಸಂಸ್ಕೃತಿ ಅಂತ ಬಂದಾಗ ಒಂದು ವೆಸ್ಟರ್ನ್ ಕಲ್ಚರ್ ಅಂತ ಹೇಳ್ತೀವಿ. ಸೊ ಆ ವೆಸ್ಟರ್ನ್ ಕಲ್ಚರ್ ಅಂತ ಬಂದಾಗ ಹೊರದೇಶದವರು, ಅಮೇರಿಕನ್ಸ್ ಇರ್ಬೋದು, ಆ ಊರೆಲ್ಲ ಒಂದು ಕಲ್ಚರ್ ಅಂತದ. ಉಪ ಸಂಸ್ಕೃತಿ ಅಂತ ಬಂದಾಗ ಅದರಲ್ಲೇ ಪಿಜ್ಜಾ, ಬರ್ಗರ್ ತಿನ್ನುವಂತ ಒಂದು ಸಬ್ ಕಲ್ಚರ್ ಬರುತ್ತೆ. ಸೊ ಆ ರೀತಿ ನಮ್ದು ಇಂಡಿಯನ್ ಕಲ್ಚರ್ ಒಂದು ಬೇರೆ ಆಗುತ್ತೆ. ಇಂಡಿಯನ್ ಕಲ್ಚರ್ ಅಲ್ಲಿ ನಮ್ದು ಮತ್ತೆ ಕೆಲವೊಂದು ಧರ್ಮಗಳಿದ್ದಾವೆ, ಜಾತಿಗಳಿರ್ದಾವೆ. ಸೊ ಆ ಧರ್ಮಗಳು, ಜಾತಿಗಳೇ ಒಂದು ಪದ್ಧತಿಗಳು ಬೇರೆ ಇರ್ತವೆ, ಅವ್ರ ಆಚರಣೆಗಳು ಬೇರೆ ಇರ್ತವೆ. ಸೊ ಅವ್ರ ಖರೀದಿ ಶೈಲಿಗಳು ಬೇರೆ ಇರ್ತವೆ ಅಂತ ನಾವಿಲ್ಲಿ ಹೇಳ್ಬೋದು. ಸಾಮಾಜಿಕ ವರ್ಗ ಅಂತ ಬಂದಾಗ ಜಗತ್ತಿನಾದ್ಯಂತ ಪ್ರತಿಯೊಂದು ಸಮಾಜವು ಸಾಮಾಜಿಕ ವರ್ಗದ ರೂಪವನ್ನು ಹೊಂದಿರುತ್ತದೆ. ಸಾಮಾಜಿಕ ವರ್ಗವು ಕೇವಲ ಆದಾಯದಿಂದ ನಿರ್ಧರಿಸಲ್ಪಡುವುದಿಲ್ಲ, ಆದರೆ ಉದ್ಯೋಗ, ಕುಟುಂಬ ಹಿನ್ನೆಲೆ, ಶಿಕ್ಷಣ ಮತ್ತು ವಾಸಸ್ಥಳದಂತಹ ಇತರ ಅಂಶಗಳು ಸಹ ನಿರ್ಧರಿಸಲಾಗಿರುತ್ತದೆ. ಗ್ರಾಹಕ ನಡವಳಿಕೆಯನ್ನು ಊಹಿಸಲು ಸಾಮಾಜಿಕ ವರ್ಗವು ಮುಖ್ಯವಾಗಿದೆ. ಸೊ ಇಲ್ಲಿ ಶಿಕ್ಷಣ, ಕುಟುಂಬದ ಹಿನ್ನೆಲೆ, ಉದ್ಯೋಗ. ಸೊ ನೀವು ಉದ್ಯೋಗ ಯಾವ ರೀತಿ ಉದ್ಯೋಗ ಮಾಡ್ತಾ ಇದ್ದೀರಿ, ಆ ಉದ್ಯೋಗ ಜಾಸ್ತಿ ಸಂಬಳ ಇರುವಂತ ಉದ್ಯೋಗ ಇದ್ರೆ ನಿಮ್ ಖರೀದಿ ಶೈಲಿ ಬೇರೆ ಇರುತ್ತೆ, ಕಡಿಮೆ ಸಂಬಳ ಇದ್ದಾಗ ಆ ಉದ್ಯೋಗ ಶೈಲಿಯು ಬೇರೆ ಇರುತ್ತೆ. ನಿಮ್ ಶಿಕ್ಷಣ ಅಂತ ಬಂದಾಗ ಹೆಚ್ಚಿನ ಶಿಕ್ಷಣದವರು ಖರೀದಿ ಶೈಲಿಗಳು ಬೇರೆ ಇರ್ತವೆ, ಕಡಿಮೆ ಶಿಕ್ಷಣ ಇದ್ದವರು ಇದು ಬೇರೆ ಇರುತ್ತೆ. ಈ ಉದ್ಯೋಗ ಅಂತಂದಾಗ ಫಾರ್ಮರ್ಸ್ ಅಂತ ಬಂದಾಗ ಅವ್ರ ಖರೀದಿ ಬೇರೆನೆ ಇರ್ತವೆ. ಸೊ ಈ ರೀತಿ ಸಾಮಾಜಿಕ ವರ್ಗನೂ ಸಹ ಒಂದು ಭಾಗವಾಗಿ ಇಲ್ಲಿ ಪರಿಣಾಮ ಬೀರುವಂಥದ್ದು. ನೆಕ್ಸ್ಟ್ ಈಸ್ ಪರ್ಸನಲ್ ಫ್ಯಾಕ್ಟರ್ಸ್. ಫ್ಯಾಕ್ಟರ್ಸ್ ದಟ್ ಆರ್ ಪರ್ಸನಲ್ ಟು ದ ಕನ್ಸ್ಯೂಮರ್ ಇನ್ಫ್ಲುಯೆನ್ಸ್ ದೇರ್ ಬೈ ಬಿಹೇವಿಯರ್. ದೀಸ್ ಪರ್ಸನಲ್ ಫ್ಯಾಕ್ಟರ್ಸ್ ಡಿಫರ್ ಫ್ರಮ್ ಪರ್ಸನ್ ಟು ಪರ್ಸನ್, ದೇರ್ ಬೈ ಪ್ರೊಡ್ಯೂಸಿಂಗ್ ಡಿಫ್ರೆಂಟ್ ಪರ್ಸೆಪ್ಷನ್ ಅಂಡ್ ಕನ್ಸ್ಯೂಮರ್ ಬಿಹೇವಿಯರ್. ಸೊ ಫಸ್ಟ್ ಒನ್ ಈಸ್ ಏಜ್. ಸೊ ಏಜ್ ಈಸ್ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ವಿಚ್ ಇನ್ಫ್ಲುಯೆನ್ಸಸ್ ದ ಬೈಯಿಂಗ್ ಬಿಹೇವಿಯರ್. ಸೊ ವಿ ಹ್ಯಾವ್ ಎಲ್ಡರ್ಸ್, ಟೀನೇಜರ್ಸ್, ಬೇಬೀಸ್, ಬ್ಯಾಚುಲರ್ಸ್, ಅಡಲ್ಟ್ಸ್. ಸೊ ದೀಸ್ ಡಿಫ್ರೆಂಟ್ ಏಜ್ ಗ್ರೂಪ್ಸ್ ಹ್ಯಾವ್ ಡಿಫ್ರೆಂಟ್ ಪರ್ಚೇಸ್ ಪ್ಯಾಟರ್ನ್ಸ್ ಆರ್ ದೇ ಹ್ಯಾವ್ ಡಿಫ್ರೆಂಟ್ ಟೇಸ್ಟ್ಸ್ ಆ್ಯಂಡ್ ನೀಡ್ಸ್ ಟು ಪರ್ಚೇಸ್ ದ ಗೂಡ್ಸ್. ಫಾರ್ ಎಕ್ಸಾಂಪಲ್, ಎ ಬ್ಯಾಚುಲರ್ ವುಡ್ ಪ್ರಿಫರ್ ಸ್ಪೆಂಡಿಂಗ್ ಲಾವಿಶ್ಲಿ ಆನ್ ಐಟಮ್ಸ್ ಲೈಕ್ ಬಿಯರ್, ಬೈಕ್ಸ್, ಮ್ಯೂಸಿಕ್, ಕ್ಲಾತ್ಸ್, ಪಾರ್ಟೀಸ್, ಕ್ಲಬ್ಸ್ ಆ್ಯಂಡ್ ಸೋ ಆನ್. ಸೊ ಸ್ಮಾಲ್ ಕಿಡ್ಸ್ ದೇ ಗೋ ಫಾರ್ ಟಾಯ್ಸ್ ಆ್ಯಂಡ್ ಆಲ್. ಸೊ ಇನ್ ದ ಸೇಮ್ ವೇ ದ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ದೇ ಪ್ರಿಫರ್ ನೋಟ್ ಬುಕ್ಸ್ ಆರ್ ಸಮಟೈಮ್ಸ್ ನಾವ್ ಡೇಸ್ ಮೊಬೈಲ್ಸ್ ಹ್ಯಾವ್ ಬಿಕಮ್ ವೆರಿ ಫ್ಯಾಷನ್. ಸೊ ಡಿಪೆಂಡಿಂಗ್ ಆನ್ ದ ಏಜ್ ದ ಬೈಯಿಂಗ್ ಬಿಹೇವಿಯರ್ ಆಲ್ಸೋ ಚೇಂಜಸ್. ಸೊ ಇನ್ಕಮ್, ಇನ್ಕಮ್ ಹ್ಯಾಸ್ ಅ ಎಬಿಲಿಟಿ ಟು ಇನ್ಫ್ಲುಯೆನ್ಸ್ ದ ಬೈಯಿಂಗ್ ಬಿಹೇವಿಯರ್ ಆಫ್ ದ ಪರ್ಸನ್. ಹೈಯರ್ ಇನ್ಕಮ್ ವಿಲ್ ಹ್ಯಾವ್ ಹೈಯರ್ ಪರ್ಚೇಸ್ ಪವರ್, ಲೋವರ್ ಇನ್ಕಮ್ ವಿಲ್ ಹ್ಯಾವ್ ಲೋವರ್ ಪರ್ಚೇಸ್ ಪವರ್, ಪರ್ಚೇಸಿಂಗ್ ಪವರ್. ಆಕ್ಯುಪೇಷನ್ ಆಲ್ಸೋ ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್ ಹಿಯರ್. ಸೊ ಇಫ್ ಯು ಹ್ಯಾವ್ ಅ ವೆರಿ ಪ್ರೊಫೆಷನಲಿಸ್ಟ್, ಇಫ್ ಯು ಆರ್ ಅ ಡಾಕ್ಟರ್, ಅ ಪ್ರೊಫೆಸರ್, ಯುವರ್ ಬೈಯಿಂಗ್ ಬಿಹೇವಿಯರ್ ವಿಲ್ ಬಿ ಡಿಫ್ರೆಂಟ್. ಆ್ಯಂಡ್ ಇಫ್ ಯು ಆರ್ ಎ ಫಾರ್ಮರ್ ಆರ್ ಇಫ್ ಯು ಆರ್ ಸಮ್ ಮಿಡಲ್ ಕ್ಲಾಸ್ ವರ್ಕರ್, ಲೋ ಲೆವೆಲ್ ವರ್ಕರ್, ಸೊ ಯುವರ್ ಪರ್ಚೇಸಿಂಗ್ ಪ್ಯಾಟರ್ನ್ ವಿಲ್ ಬಿ ಡಿಫ್ರೆಂಟ್. ಆ್ಯಂಡ್ ಇಂಡಿವಿಜುವಲ್ ವರ್ಕಿಂಗ್ ಆನ್ ದ ಶಾಪ್ ಫ್ಲೋರ್ ಕೆನಾಟ್ ಅಫೋರ್ಡ್ ಟು ವೇರ್ ಪ್ರೀಮಿಯಂ ಬ್ರ್ಯಾಂಡ್ಸ್ ಎವ್ರಿ ಡೇ ಟು ವರ್ಕ್. ಸೊ ಲೈಕ್ ದಿಸ್ ಆಕ್ಯುಪೇಷನ್ ಆಲ್ಸೋ ಇನ್ಫ್ಲುಯೆನ್ಸಸ್ ದ ಬೈಯಿಂಗ್ ಬಿಹೇವಿಯರ್. ಲೈಫ್ ಸ್ಟೈಲ್, ಲೈಫ್ ಸ್ಟೈಲ್ ರೆಫರ್ಸ್ ಟು ಎ ವೇ ಅನ್ ಇಂಡಿವಿಜುವಲ್ ಲೀಡ್ಸ್ ಈಸ್ ಲೈಫ್ ಇನ್ ದ ಸೊಸೈಟಿ. ದ ಬೈಯರ್ ಬಿಹೇವಿಯರ್ ಇಸ್ ಹೈಲಿ ಇನ್ಫ್ಲುಯೆನ್ಸ್ಡ್ ಬೈ ದ ಲೈಫ್ ಸ್ಟೈಲ್ ಆಫ್ ದ ಕನ್ಸ್ಯೂಮರ್. ಫಾರ್ ಎಕ್ಸಾಂಪಲ್, ವೆನ್ ಎ ಕನ್ಸ್ಯೂಮರ್ ಲೀಡ್ಸ್ ಎ ಹೆಲ್ದಿ ಲೈಫ್ ಸ್ಟೈಲ್, ದೆನ್ ದ ಪ್ರೊಡಕ್ಟ್ಸ್ ಹಿ ಬೈಸ್ ವಿಲ್ ರಿಲೇಟ್ ಟು ಹೆಲ್ದಿ ಆಲ್ಟರ್ನೇಟಿವ್ಸ್ ಟು ಜಂಕ್ ಫುಡ್ಸ್. ಸೊ ವೆನ್ ಹಿ ವಾಂಟ್ಸ್ ಟು ಬಿ ಹೆಲ್ದಿ, he goes for yoga classes and he will be going for early morning, he will wake up early in the morning, he goes for yoga and he tries to eat healthy foods rather than going for junk foods. So these also influence the buying behavior. ವೈಯಕ್ತಿಕ ಅಂಶಗಳು, ಗ್ರಾಹಕರಿಗೆ ವೈಯಕ್ತಿಕವಾಗಿರುವಂತ ಅಂಶಗಳು ಇವು ಸಹ ಪರಿಣಾಮ ಬೀರುವಂತ ಅವು ಯಾವ್ಯಾವ ಅಂದ್ರೆ ವಯಸ್ಸು ಅಂತ ಬಂದಾಗ, ಸೊ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದವ್ರ ತನಾನು
ನಾವು ನೋಡ್ಕೋಬಹುದು. ಚಿಕ್ಕ ಮಕ್ಕಳು ಅಂತ ಬಂದಾಗ ಅವ್ರ ಆಟಿಗೆ ಸಾಮಾನು ಬಗ್ಗೆ ಜಾಸ್ತಿ ಆಸೆ ಇರುತ್ತೆ. ಅದೇ ರೀತಿ ಸ್ಕೂಲ್ಸ್ ಬಂದಾಗ ಅವ್ರ ಬೇಕು ಬೇಡಗಳು, ಅವ್ರಿಗೆ ಒಂದು ಬಯಕೆಗಳು, ವಸ್ತುಗಳು, ಬೇರೆ ರೀತಿ ಬುಕ್ಸ್ ಹೋಗ್ತಾರೆ, ಯೂನಿಫಾರ್ಮ್ಸ್ ಅಂತಾರೆ ಅವರು, ಪೆನ್ನು, ಪೆನ್ಸಿಲ್, ಮೆಂಡರ್, ಶಾರ್ಪ್ನರ್ ಇಂತ ಜಾಸ್ತಿ ಖರೀದಿ ಮಾಡ್ತಾರೆ. ಕಾಲೇಜಿಗೆ ಬಂದಾಗ ನಿಮ್ಮದೇ ಆದಂತ ಒಂದು ಬೇರೆ ವಸ್ತುಗಳ ಬಗ್ಗೆ ನೀವು ಇಷ್ಟಪಡ್ತೀರಿ, ಮೊಬೈಲ್ಸ್ನ ನೀವು ಇಷ್ಟಪಡ್ತೀರಿ. ಅದೇ ರೀತಿ ಬೈಕ್ಸ್ಗಳು ಇರ್ಬೋದು, ಬಟ್ಟೆಗಳಿರ್ಬೋದು, ಈ ರೀತಿ ವಸ್ತುಗಳನ್ನ ನೀವು ಹೆಚ್ಚು ಇಷ್ಟಪಡುವಂತ ಒಂದು ಇರುತ್ತೆ. ಸೊ ವಯಸ್ಸು ಸಹ ಇಲ್ಲಿ ಪರಿಣಾಮ ಬೀರುವಂತ ಅಂಶ ಆಗಿರುತ್ತೆ. ಆದಾಯ ಕೂಡ, ಸೊ ಹಿಂದೆನೆ ಚರ್ಚೆ ಮಾಡಿದ್ವಿ, ಹೆಚ್ಚು ಆದಾಯ ಇದ್ದವರು ಬಹಳ ಐಷಾರಾಮ ಜೀವನವನ್ನು ನಡೆಸ್ಬೋದು, ಜಾಸ್ತಿ ಖರೀದಿ ಮಾಡ್ತಾರೆ, ಹೆಚ್ಚು ಬೆಲೆ ಇರುವಂತ ಕ್ವಾಲಿಟಿ ಇರುವಂತ ಪ್ರೊಡಕ್ಟ್ಸ್ ನ ಅವ್ರು ಪರ್ಚೇಸ್ ಮಾಡುವಂಥದ್ದು. ಅದೇ ಕಡಿಮೆ ಆದಾಯ ಇದ್ದವರು ಕಡಿಮೆ ವೆಚ್ಚವನ್ನು ಅವರು ಮಾಡುವಂತ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಹೀಗಾಗಿ ಅವರು ಮಾರುಕಟ್ಟೆಗೆ ಕಡಿಮೆ ಹೋಗ್ತಾರೆ, ಹೋದ್ರೂ ಸಹ ಅವರು ಖರೀದಿ ಕಡಿಮೆ ಇರುತ್ತೆ. ಅಂದ್ರೆ ಉದ್ಯೋಗ ಕೂಡ ಇಲ್ಲಿ ಬಹಳ ಪರಿಣಾಮಕಾರಿಯಾದ ಅಂಶ ಇಲ್ಲಿ. ಸೊ ನೀವು ಉದ್ಯೋಗ ಯಾವ ಉದ್ಯೋಗ ಮಾಡ್ತಾ ಇದ್ದೀರಿ ಅನ್ನೋದು ಇಲ್ಲಿ ಆಧಾರವಾಗಿರುತ್ತೆ. ಸೊ ಹೆಚ್ಚಿನ ಒಂದು ಒಬ್ಬ ವ್ಯಕ್ತಿ ಸೂಕ್ತವಾದ ವಸ್ತುಗಳನ್ನು, ಒಬ್ಬ ವ್ಯಕ್ತಿಯು ಅವನ ಅಥವಾ ಅವಳ ವೃತ್ತಿಗೆ ಸೂಕ್ತವಾದ ವಸ್ತುಗಳನ್ನು ಖರೀದಿಸಲು ಒಲವು ತೋರಿಸುತ್ತಾನೆ. ಸೊ ಕೆಳಮಟ್ಟದ ಕೆಲಸಗಾರ ತನಗಾಗಿ ವ್ಯಾಪಾರ ಮಾಡುವಂತ ಸೂಟ್ಗಳನ್ನು ಅಥವಾ ಟೈಗಳನ್ನು ಖರೀದಿಸುವುದನ್ನು ನೀವು ಎಂದಿಗೂ ಕಾಣುವುದಿಲ್ಲ. ಸೊ ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋನು ಯಾವಾಗಲೂ ತನಗಾಗಿ ಸೂಟ್ ಅಥವಾ ಟೈಗಳನ್ನ ಅವ್ನು ಧರಿಸೋದಲ್ಲ. ಸೂಟ್ ಅಥವಾ ಟೈ ಯಾರು ಧರಿಸ್ತಾರೆ, ಯಾರು ಉದ್ಯೋಗ ಹೆಚ್ಚಿನದಿರುತ್ತೆ, ವೃತ್ತಿಯಲ್ಲಿ ಹೆಚ್ಚಿನ ಒಂದು ಮೇಲ್ಮಟ್ಟದಲ್ಲಿ ಇರ್ತಾನೆ, ಅವನು ಸೂಟ್ ಬೂಟುಗಳನ್ನು ಖರೀದಿ ಮಾಡುವವನು. ಸೊ ಈ ರೀತಿ ನಿಮ್ಮ ಉದ್ಯೋಗದ ಮೇಲೆ ಕೂಡ ಆಧಾರ ಆಗಿರುವಂಥದ್ದು. ಜೀವನ ಶೈಲಿ, ಜೀವನ ಶೈಲಿ ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಜೀವನವನ್ನು ನಡೆಸುವ ವಿಧಾನವನ್ನು ಸೂಚಿಸುತ್ತದೆ. ಖರೀದಿಯ ನಡವಳಿಕೆಯು ಗ್ರಾಹಕರ ಜೀವನ ಶೈಲಿಯಿಂದ ಹೆಚ್ಚು ಪ್ರಭಾವಿತವಾಗಿರುತ್ತದೆ. ಉದಾಹರಣೆಗೆ, ಗ್ರಾಹಕರು ಉದ್ಯೋಗ ಆರೋಗ್ಯಕರ ಜೀವನ ಶೈಲಿಯನ್ನು ಮುನ್ನಡೆಸಿದಾಗ ಅವರು ಖರೀದಿಸುವ ಉತ್ಪನ್ನಗಳು ಜಂಕ್ ಫುಡ್ ಗೆ ಆರೋಗ್ಯಕರ ಪರ್ಯಾಯಗಳಿಗೆ ಸಂಬಂಧಿಸಿದೆ. ಸೊ ಒಬ್ಬ ಜೀವನ ಶೈಲಿ ಆರೋಗ್ಯಕರವಾಗಿರಬೇಕು, ಆರೋಗ್ಯಕರ ಜೀವನ ಶೈಲಿಯನ್ನು ಅವನು ನಡೆಸ್ತಾ ಇದ್ದಾನೆ ಅಂತಂದಾಗ ಅವನು ಬೆಳಗ್ಗೆ ಬೇಗ ಎದ್ದು ಯೋಗ ಮಾಡ್ತಾನೆ, ವಾಕಿಂಗ್ ಮಾಡ್ತಾನೆ, ಅದೇ ರೀತಿ ಒಳ್ಳೆ ಒಳ್ಳೆ ಊಟಗಳನ್ನ ಅವನು ತಿಂತಾನೆ. ಜಂಕ್ ಫುಡ್ಸ್ ಅಂದ್ರೆ ನೀವು ರೋಡ್ ಸೈಡ್ ನಿಂತು ಪಾನಿಪುರಿ, ಭೇಲ್ಪುರಿ, ಶೇವ್ಪುರಿ ಏನೇನ್ ತಿಂತಿರ್ಲ ಅಂತವ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅಂತದ ಅವ್ರು ಖರೀದಿ ಮಾಡೋದಿಲ್ಲ. ಅದರ ಬದಲಾಗಿ ಆರೋಗ್ಯಕರ ಇರುವಂತ ಊಟಗಳನ್ನ ಅವರು ಸೇವೆ ಮಾಡ್ತಾರೆ ಅಂತ ಹೇಳ್ಬೋದು. ಅಂಡ್ ದ ಫೈನಲ್ ಪಾಯಿಂಟ್ ಈಸ್ ಎಕನಾಮಿಕ್ ಫ್ಯಾಕ್ಟರ್ಸ್. ದ ಕನ್ಸ್ಯೂಮರ್ ಬೈಯಿಂಗ್ ಹ್ಯಾಬಿಟ್ಸ್ ಅಂಡ್ ಡಿಸಿಷನ್ಸ್ ಜನರಲಿ ಡಿಪೆಂಡ್ ಆನ್ ದ ಎಕನಾಮಿಕ್ ಸಿಚುವೇಶನ್ ಆಫ್ ಎ ಕಂಟ್ರಿ ಆರ್ ಎ ಮಾರ್ಕೆಟ್. ದ ಫಾಲೋಯಿಂಗ್ ಆರ್ ದ ಎಕನಾಮಿಕ್ ಫ್ಯಾಕ್ಟರ್ಸ್. ಸೊ ಪರ್ಸನಲ್ ಇನ್ಕಮ್, ವೆನ್ ಎ ಪರ್ಸನ್ ಹ್ಯಾಸ್ ಎ ಹೈಯರ್ ಡಿಸ್ಪೋಸಲ್ ಇನ್ಕಮ್ ದ ಪರ್ಚೇಸಿಂಗ್ ಪವರ್ ಇನ್ಕ್ರೀಸಸ್ ಸೈಮಲ್ಟೇನಿಯಸ್ಲಿ. ಸೊ ಡಿಸ್ಪೋಸಲ್ ಇನ್ಕಮ್ ರಿಫರ್ಸ್ ಟು ದ ಮನಿ ದಟ್ ಇಸ್ ಲೆಫ್ಟ್ ಆಫ್ಟರ್ ಸ್ಪೆಂಡಿಂಗ್ ಟುವರ್ಡ್ಸ್ ದ ಬೇಸಿಕ್ ನೀಡ್ಸ್ ಆಫ್ ಎ ಪರ್ಸನ್. ಬಟ್ ವೆನ್ ದ ಡಿಸ್ಪೋಸಲ್ ಇನ್ಕಮ್ ರೆಡ್ಯೂಸಸ್, ಸ್ಪೆಂಡಿಂಗ್ ಆನ್ ಮಲ್ಟಿಪಲ್ ಐಟಮ್ಸ್ ಆಲ್ಸೋ ರೆಡ್ಯೂಸಸ್. ಸೊ ಈ ಪರ್ಸನಲ್ ಇನ್ಕಮ್ ಮೀನ್ಸ್ ವೆನ್ ಎ ಪರ್ಸನ್ ಹ್ಯಾಸ್ ಎ ಹೈ ಇನ್ಕಮ್. ಸೊ ದೇ ಸೇ ಡಿಸ್ಪೋಸಲ್ ಇನ್ಕಮ್, ಯು ಕ್ಯಾನ್ ಆಲ್ಸೋ ಜನರಲಿ ಯೂಸ್ ಇನ್ಕಮ್. ಇಫ್ ಎ ಪರ್ಸನ್ ಹ್ಯಾವ್ ಹೈಯರ್ ಇನ್ಕಮ್, ಹಿಸ್ ಪರ್ಚೇಸಿಂಗ್ ಪವರ್ ವಿಲ್ ಬಿ ಮೋರ್. ಇಫ್ ಯು ಹ್ಯಾವ್ ಲೆಸ್ ಇನ್ಕಮ್, ದೆನ್ ನ್ಯಾಚುರಲಿ ದ ಸ್ಪೆಂಡಿಂಗ್ ಆನ್ ಡಿಫ್ರೆಂಟ್ ಐಟಮ್ಸ್ ವಿಲ್ ಆಲ್ಸೋ ರೆಡ್ಯೂಸ್. ಫ್ಯಾಮಿಲಿ ಇನ್ಕಮ್, ಫ್ಯಾಮಿಲಿ ಇನ್ಕಮ್ ಇಸ್ ದ ಟೋಟಲ್ ಇನ್ಕಮ್ ಫ್ರಮ್ ಆಲ್ ದ ಮೆಂಬರ್ಸ್ ಆಫ್ ಎ ಫ್ಯಾಮಿಲಿ. ವೆನ್ ಮೋರ್ ಪೀಪಲ್ ಅರ್ನಿಂಗ್ ಇನ್ ದ ಫ್ಯಾಮಿಲಿ, ದೇರ್ ಇಸ್ ಮೋರ್ ಇನ್ಕಮ್ ಅವೈಲೇಬಲ್ ಫಾರ್ ಶಾಪಿಂಗ್, ಬೇಸಿಕ್ ನೀಡ್ಸ್ ಆ್ಯಂಡ್ ಲಕ್ಸುರೀಸ್. ಸೊ ಇಫ್ ದೇರ್ ಆರ್ 5 ಮೆಂಬರ್ಸ್ ಇನ್ ಯುವರ್ ಫ್ಯಾಮಿಲಿ, ಇಫ್ 1 ಪರ್ಸನ್ ಇಸ್ ಅರ್ನಿಂಗ್ ದೇರ್, ದಟ್ ಈಸ್ ಯುವರ್ ಫಾದರ್ ಆರ್ ದ ಹೆಡ್ ಆಫ್ ದ ಫ್ಯಾಮಿಲಿ ಇಸ್ ಅರ್ನಿಂಗ್, ದೆನ್ ದ ಪರ್ಚೇಸಿಂಗ್ ಪವರ್ ವಿಲ್ ಬಿ ಡಿಫ್ರೆಂಟ್. ಇಫ್ 3 ಮೆಂಬರ್ಸ್ ಆರ್ ವರ್ಕಿಂಗ್ ಅಂಡ್ ಇಫ್ 3 ಮೆಂಬರ್ಸ್ ಆರ್ ಅರ್ನಿಂಗ್, ದೆನ್ ಯುವರ್ ಪರ್ಚೇಸಿಂಗ್ ಪವರ್ ವಿಲ್ ಇನ್ಕ್ರೀಸ್, ಯು ಗೋ ಫಾರ್ ಶಾಪಿಂಗ್. ನೆಕ್ಸ್ಟ್ ಕನ್ಸ್ಯೂಮರ್ ಕ್ರೆಡಿಟ್. ವೆನ್ ಎ ಕನ್ಸ್ಯೂಮರ್ ಇಸ್ ಆಫರ್ಡ್ ಈಸಿ ಕ್ರೆಡಿಟ್ ಟು ಪರ್ಚೇಸ್ ಗೂಡ್ಸ್, ಇಟ್ ಪ್ರಾಂಪ್ಟ್ಸ್ ಹೈಯರ್ ಸ್ಪೆಂಡಿಂಗ್. ಸೆಲ್ಲರ್ಸ್ ಆರ್ ಮೇಕಿಂಗ್ ಇಟ್ ಈಸಿ ಫಾರ್ ದ ಕನ್ಸ್ಯೂಮರ್ಸ್ ಟು ಅವೇಲ್ ಕ್ರೆಡಿಟ್ ಇನ್ ದ ಫಾರ್ಮ್ ಆಫ್ ಕ್ರೆಡಿಟ್ ಕಾರ್ಡ್ಸ್, ಈಸಿ ಇನ್ಸ್ಟಾಲ್ಮೆಂಟ್ಸ್, ಬ್ಯಾಂಕ್ ಲೋನ್ಸ್, ಹೈಯರ್ ಪರ್ಚೇಸ್ ಅಂಡ್ ಮೆನಿ ಸಚ್ ಅದರ್ ಕ್ರೆಡಿಟ್ಸ್. ಸೊ ಕ್ರೆಡಿಟ್ ಈಸ್ ಅ ಪಾರ್ಟ್ ಅಂಡ್ ಪಾರ್ಸಲ್ ಆಫ್ ಎನಿ ಬಿಸ್ನೆಸ್ ಆಕ್ಟಿವಿಟಿ. ಸೊ ನೌ ಡೇಸ್ ವೆನ್ ವಿ ಗೋ ಟು ಪರ್ಚೇಸ್ ಎನಿ
refrigerators or washing machines or some other items, we cannot pay the whole amount, that is cash on delivery. So we need some installment facilities or some credit card so that we can pay it in future. So even those facilities also affect if they give a credit basis, if they sell the goods on credit basis, most of the people go to the market so that they can pay it in future. That is very convenient for the common man. So they go and purchase the goods on credit basis. Nowadays, it has become a fashion also to pay money on installment basis also. Liquid assets. Consumers who have liquid assets tend to spend more on comfort and luxuries. Liquid assets are those assets which can be converted into cash very easily. So if you have ready cash in your hand, if you have a lot of money in your hand, then it encourages or motivates to spend more on comforts and luxuries. Savings. A consumer is highly influenced by amount of savings he or she wishes to set aside from his income. If a consumer decides to save more, his expenditure or buying reduces, and vice versa. So if he doesn't want to save, if he want to spend all the money, whatever he has earned, then he goes to market and spends more money on goods and services. Even the person has mentality to save more money, then his expenditure will also reduces. So ಆರ್ಥಿಕ ಅಂಶಗಳು ಗ್ರಾಹಕರ ಖರೀದಿ ಪದ್ಧತಿ ಮತ್ತು ನಿರ್ಧಾರಗಳು ಒಂದು ದೇಶದ ಅಥವಾ ಮಾರುಕಟ್ಟೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಕೆಳಗಿನವುಗಳು ಆರ್ಥಿಕ ಅಂಶಗಳು. ವೈಯಕ್ತಿಕ ಆದಾಯ. ಸೊ ಒಬ್ಬ ವ್ಯಕ್ತಿಯ ಹೆಚ್ಚಿನ ಆದಾಯವನ್ನು ಹೊಂದಿರುವಾಗ ಕೊಳ್ಳುವ ಸಾಮರ್ಥ್ಯವು ಏಕಕಾಲದಲ್ಲಿ ಹೆಚ್ಚಾಗುತ್ತದೆ. ಆದಾಯವು ವ್ಯಕ್ತಿಯ ಮೂಲಭೂತ ಅಗತ್ಯಗಳಿಗಾಗಿ ಖರ್ಚು ಮಾಡಿದ ನಂತರ ಉಳಿದಿರುವ ಹಣವನ್ನು ಸೂಚಿಸುತ್ತದೆ. ಆದರೆ ಬಿಸಾಡಬಹುದಾದ ಅಂದರೆ ಡಿಸ್ಪೋಸಬಲ್ ಆದಾಯ ಕಡಿಮೆ ಆದಾಗ ಬಹು ವಸ್ತುಗಳ ಮೇಲಿನ ಖರ್ಚು ಕೂಡ ಕಡಿಮೆ ಆಗುತ್ತದೆ. ಸೊ ಇದು ವ್ಯಕ್ತಿಯ ಆದಾಯ ಅಂತ ಬಂದಾಗ ಅವನು ಬೇಸಿಕ್ ನೀಡ್ಸ್ ಏನಿದಾವಲ್ಲ ಅಗತ್ಯಗಳು ಪೂರೈಸಿದ ಮೇಲೆ ಉಳಿದಿರುವಂತಹ ಹಣನ ಅವನು ಖರ್ಚು ಮಾಡೋದು ಅಂತ ಹೇಳ್ತಾನೆ. ಸೊ ಅವನು ಆ ಡಿಸ್ಪೋಸಲ್ ಅಮೌಂಟ್ ಅಂತ ಬಂದಾಗ ಅಥವಾ ಅವನ ಇನ್ಕಮ್ನ ಬೇಸಿಕ್ ನೀಡ್ಸ್ ಎಲ್ಲ ಖರ್ಚು ಮಾಡಿದ್ಮೇಲೆ ಹೆಚ್ಚು ಉಳಿದ್ರೆ ಅವನು ಮಾರುಕಟ್ಟೆಗೆ ಹೋಗಿ ಜಾಸ್ತಿ ಖರ್ಚು ಮಾಡಬಹುದು ಅಥವಾ ಅವನು ಕಡಿಮೆ ಬಿದ್ದಾಗ. ಸೊ ಯೂಶ್ವಲಿ ನಮ್ಮ ತಿಂಗಳ ಎವ್ರಿ ಮಂತ್ ನಾವು ಗ್ರೋಸರೀಸ್ಗೆ ಅಂದರೆ ಕಿರಾಣಿಗೆ ನಾವು ಖರ್ಚು ಮಾಡ್ತೀವಿ, ಬಾಡಿಗೆ ಕಟ್ತೀವಿ, ವಾಟರ್ ಬಿಲ್, ಪೇಪರ್ ಬಿಲ್ ಇವೆಲ್ಲ ಕಟ್ಟಿದ ಮೇಲೂ ಏನಾದ್ರು ಹಣ ನಿಮ್ಮಲ್ಲಿ ಉಳಿತಾಯ ಆಯಿತು ಅಂದರೆ ಅದನ್ನ ನೀವು ಮಾರುಕಟ್ಟೆಗೆ ಹೋಗಿ ಖರ್ಚು ಮಾಡ್ತೀರಿ. ಇಲ್ಲಪ್ಪ ಅಲ್ಲಿಗೆ ಅಲ್ಲೇ ಸರಿ ಆಯಿತು ಅಂದಾಗ ನೀವು ಮಾರುಕಟ್ಟೆಗೆ ಹೋಗಲು ಸಾಧ್ಯ ಆಗೋದಿಲ್ಲ. ಸೊ ಈ ವ್ಯಕ್ತಿಯ ಆದಾಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಅದೇ ರೀತಿ ಕುಟುಂಬದ ಆದಾಯ ಅಂತ ಬಂದಾಗ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ, ಸೊ ಎಷ್ಟು ಜನ ಆದಾಯವನ್ನು ಗಳಿಸ್ತಾ ಇದ್ದೀರಿ ಅನ್ನೋದು ಕೂಡ ಇಲ್ಲಿ ಪ್ರಭಾವ ಬೀರುತ್ತೆ. ಸೊ ಒಂದು ಕುಟುಂಬದಲ್ಲಿ 5 ಜನ ಇದ್ದಾರೆ, ಒಬ್ಬ ವ್ಯಕ್ತಿ ಅಷ್ಟಲ್ಲಿ ದುಡಿತಾ ಇದ್ದಾನೆ ಅಂದಾಗ ನಿಮ್ಮ ಖರ್ಚು ಮಾಡುವಂತ ಪದ್ಧತಿ ಬೇರೆ ರೀತಿ ಇರುತ್ತೆ. ಅದೇ 3 ಜನ ದುಡಿತಾ ಇದ್ದೀರಿ, 3 ಜನ ಆದಾಯ ಇದೆ ಅಂದಾಗ ನೀವು ಹೆಚ್ಚಿನ ವಸ್ತುಗಳನ್ನು ಖರೀದಿ ಮಾಡುವಂತ ಸಾಮರ್ಥ್ಯವನ್ನು ಹೊಂದಿರ್ತೀರಿ ಅಂತ ಇಲ್ಲಿ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಗ್ರಾಹಕ ಸಾಲ. ಸೊ ಗ್ರಾಹಕರು ಸಾಲಗಳನ್ನು ಖರೀದಿಸಲು ಸುಲಭವಾಗಿ ಸಾಲಗಳನ್ನು ನೀಡಿದಾಗ ಅದು ಹೆಚ್ಚಿನ ವೆಚ್ಚವನ್ನು ಉತ್ತೇಜಿಸುತ್ತದೆ. ಮಾರಾಟಗಾರರು ಗ್ರಾಹಕರು ಕ್ರೆಡಿಟ್ ಕಾರ್ಡ್ಗಳು, ಸುಲಭ ಕಂತುಗಳು, ಬ್ಯಾಂಕ್ ಸಾಲಗಳು, ಬಾಡಿಗೆ ಖರೀದಿ ಮತ್ತು ಅಂತಹ ಅನೇಕ ಇತರ ಕ್ರೆಡಿಟ್ ಆಯ್ಕೆಗಳ ರೂಪದಲ್ಲಿ ಕ್ರೆಡಿಟ್ ಪಡೆಯಲು ಸುಲಭವಾಗಿಸುತ್ತದೆ. ಸೊ ಸಾಲ ಅಂತ ಸಿಕ್ಕಾಗ ಈಗ ನಮ್ಮ ಕೈಯಲ್ಲಿ ದುಡ್ಡಿಲ್ಲ, ಆದರೆ ನಮಗೆ ಅದೇನೋ ಒಂದು ವಸ್ತು ತಗೊಳ್ಳೋ ಅವಶ್ಯಕತೆ ಇದೆ ಅಂದಾಗ ಸಾಲ ಈಸಿಯಾಗಿ ಸಿಕ್ಕಾಗ ನ್ಯಾಚುರಲಿ ವಿ ಗೋ ಟು ಮಾರ್ಕೆಟ್ ಆ್ಯಂಡ್ ಪರ್ಚೇಸ್ ಇಟ್. ಅದೇ ರೀತಿಯಾಗಿ ಕಂತುಗಳನ್ನ ಕಟ್ಟೋದು, ಇದು ಬಹಳ ಇಂಪಾರ್ಟೆಂಟ್. ಈಗ ಎಲ್ಲರೂ ಫ್ರಿಡ್ಜ್ ತಗೊಳ್ಳೋದಾಗಿರ್ಬೋದು, ವಾಷಿಂಗ್ ಮಷಿನ್ ತಗೊಳ್ಳೋದಾಗಿರ್ಬೋದು, ದೊಡ್ಡ ದೊಡ್ಡ ಟಿವಿಸ್ ತಗೊಳ್ಳೋದಾಗಿರ್ಬೋದು, ನಮ್ಮ ಹತ್ರ ಅಷ್ಟು ದುಡ್ಡು ಇರೋಲ್ಲ ಅಂದ್ರೆ ನಾವು ಹೋಗಿ ಖರೀದಿ ಮಾಡಿ ಕಂತಿನ ರೂಪದಲ್ಲಿ ಅದನ್ನು ಕೊಟ್ಟು ತೀರಿಸುವಂತ ಒಂದು ವ್ಯವಸ್ಥೆ ಕೂಡ ಮಾರುಕಟ್ಟೆ ನಮಗೆ ಒದಗಿಸಿದೆ. ಸೊ ಈ ಪ್ರಕಾರ ಎಲ್ಲರ ಮನೆಯಲ್ಲಿ ನಾವು ನೋಡ್ಬೋದು, ಈಗ ಫ್ರಿಡ್ಜ್ ಇದೆ, ಟಿವಿ ಇದೆ, ವಾಷಿಂಗ್ ಮಷಿನ್ ಇದೆ, ಏರ್ ಕೂಲರ್ಸ್ ಇದಾವೆ. ಸೊ ಈ ಒಂದು ಏನ್ ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ಸ್ ಇರ್ಬೋದು, ಕಂತುಗಳ ಮೂಲಕ ಕಟ್ಟುವಂತ ದುಡ್ಡು ಇರ್ಬೋದು, ಸೊ ಇವೆಲ್ಲ ಜನರನ್ನು ಪ್ರೇರೇಪಿಸುತ್ತದೆ ಅಂತ ಹೇಳ್ಬೋದು. ದ್ರವ ಆಸ್ತಿಗಳು, ದ್ರವ್ಯತೆ ಅಂತ ಅಂದಾಗ
ಸುಲಭವಾಗಿ ಹಣದ ರೂಪದಲ್ಲಿ ಅದನ್ನ ಪರಿವರ್ತಿಸುವಂತದಕ್ಕೆ ನಾವು ದ್ರವ್ಯ ಆಸ್ತಿಗಳು ಅಂತ ಹೇಳ್ತೀವಿ. ಸೊ ಯಾರ ಹತ್ರ ದ್ರವ್ಯ ಅಂದ್ರೆ ರೆಡಿ ಮನಿ ದುಡ್ಡು ಇದ್ದ ದ್ರವ್ಯ ರೂಪದಲ್ಲಿ ಇರುವಂತ ದುಡ್ಡು ಯಾರ ಹತ್ರ ಜಾಸ್ತಿ ಇರುತ್ತೆ ಅವರು ಖರ್ಚು ಸಹ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಉಳಿತಾಯ, ಉಳಿತಾಯ ಯಾರು ತಮ್ಮ ಸಂಬಳದಲ್ಲಿ ಹೆಚ್ಚು ಉಳಿತಾಯ ಮಾಡಬೇಕು ಅನ್ಕೊಂಡಿರ್ತಾರೆ ಅವರು ಖರೀದಿಯು ಕೂಡ ಕಡಿಮೆ ಮಾಡ್ತಾರೆ. ಯಾರು ಉಳಿತಾಯ ಮಾಡುವಂತ ಮನೋಭಾವ ಇರೋದಿಲ್ಲ, ಬಂದಿರುವಂತ ಎಲ್ಲಾ ದುಡ್ಡು ಸಂಪಾದನೆ ಮಾಡಿರುವಂತ ಎಲ್ಲಾ ದುಡ್ಡು ಅವರು ಉತ್ಪನ್ನಗಳಿಗೆ ಅಥವಾ ಸರಕು ಸೇವೆಗಳಿಗೆ ಹೆಚ್ಚು ಖರ್ಚು ಮಾಡ್ತಾರೆ ಅಂತ ಇಲ್ಲಿ ಹೇಳಲಾಗುತ್ತೆ. ಸೊ ದೀಸ್ ಆರ್ ದ ಫ್ಯಾಕ್ಟರ್ಸ್ ವಿಚ್ ಅಫೆಕ್ಟ್ ದ ಬೈಯಿಂಗ್ ಬಿಹೇವಿಯರ್. ಸೊ ದೀಸ್ ಆರ್ ದ ಪಾಯಿಂಟ್ಸ್ ವಿಚ್ ಐ ವಾಂಟೆಡ್ ಟು ಕವರ್ ಹಿಯರ್. ಸೊ ಹೋಪ್ ಯು ಆಲ್ ಅಂಡರ್ಸ್ಟುಡ್ ದ ಪಾಯಿಂಟ್ಸ್. I'll be back with another new points in my next video. Until then, have a nice time. Thank you very much. Take care.